Yes, students, welcome back to our channel. Again, I am going to recall you, this is only for examination purpose, and here the points are discussed of only based on the number of marks that are allotted for that question and not for a depth concept. So please try to get the marks according to the question. Okay, here I discussing we are discussing in the model paper 3. And this is a session 4, and we are at the question number 29. Okay, so that means 29 means we are in a D section and for 5 marks in our biology. Okay, so let me go directly through these questions. So here the question, 29th question is like this. Okay, so 29th question, what is it? So name the population interactions. So here we have to identify what is the type of population interaction that involved in the following examination examples. Okay, so already we have discussed so many population interactions, huh? So of them we are familiar with the population interactions like plus plus, okay, and then minus minus, then plus minus, again plus minus, then plus zero and minus zero. So these are the various types of population interactions we discussed. So in our syllabus in the 13th chapter, organisms and population. So here that first one, plus and plus, where both the interacting populations are benefited. Okay. So here the population interaction where both the interacted populations are benefited. For example, that is called mutualism. Okay. So mutualism. So this is a one population interaction, and minus minus, here this is the population interaction where the both interacted populations are harmed. That is, the fitness of one population is inhibited by the superior population that present in the surrounding. So that is, the fitness of one population is inhibited by the presence of other superior population. So that is a competition. So idannu kuda na study madidvalva. So competition, right? So one more, plus minus, that is it is the population interaction between a predator and the prey, where predator is benefited and the prey is harmed. That is called a predation. Okay, so that is called a predation. And one more, once again, plus and minus, where this is the population interaction between a host and parasite, where the parasite is benefited and host is harmed. That is called parasitism. Okay, parasitism. And plus and zero, that is another type of population interaction, that is commensalism, where there is a population interaction where one of the interacted population is benefited and other one is unharmed. Here unharmed means neither benefited nor harmed. So that is a commensalism. Okay, so commensalism. And one more, minus and zero, that is amensalism, where one of the interacted population is harmed and other one is unharmed. So that is called amensalism. So these are discussed in our textbook. Okay, so these two population interaction discussed. ಅದರೊಳಗಡೆ ಬೇಕಾಸ್ ಎಕ್ಸಾಂಪಲ್ಸ್ ನ ಕೋಟ್ ಮಾಡಿದೀವಿ, ಮುಖ್ಯವಾಗಿ ಮ್ಯೂಚುವಲಿಸಂ, ಸೊ ಇದನ್ನ 5 ಮಾರ್ಕ್ಸ್ ಕೇಳ್ತೀವಿ, ಮತ್ತೆ ಕಮೆನ್ಸಾಲಿಸಂ, ಇದು ಕೂಡ 5 ಮಾರ್ಕ್ಸ್ ಇರ ಸಾಧ್ಯತೆ, 5 ಮಾರ್ಕ್ಸ್ ಕೇಳ್ತಾರೆ. ಇನ್ನುಳಿದಂತೆ ಬೇರೆದ್ರಗೆಲ್ಲದೂ ಕೂಡ ಪ್ರೆಡೇಷನ್ ಯಾವ್ದು ಬೇಕಾದ್ರೆ ಕೇಳ್ಬೋದು. ಅಮೆನ್ಸಾಲಿಸಂ ಏನು ಇಲ್ಲ ನಮಗೆ, ಡೆಫಿನೇಷನ್ ಅಷ್ಟು ಗೊತ್ತಿದ್ರೆ ಸಾಕಾಗುತ್ತೆ. ಇನ್ನು ಉಳಿದಂತೆ ಪ್ರೆಡೇಷನ್, ಪ್ಯಾರಾಸೈಟಿಸಮ್, ಕಾಂಪಿಟೇಷನ್ ಎಲ್ಲ ಯೂಶ್ವಲಿ 2 ಮಾರ್ಕ್ಸ್ 3 ಮಾರ್ಕ್ಸ್ ಇರೋದ್ರಂತು. ಅಫ್ ಕೋರ್ಸ್ ಪ್ಯಾರಾಸೈಟಿಸಮ್ ಅಲ್ಲಿ ಯಾವ ತರ ಮಾಡಿಫಿಕೇಶನ್ ಮಾಡ್ತಿರೋದು ಪ್ಯಾರಾಸೈಟ್ಸ್ ಅನ್ನೋದು, ಒನ್ ಟು ಒನ್ ರಿಲೇಷನ್ಶಿಪ್, ಕೋ ಎವಲ್ಯೂಷನ್ ಅಲ್ಲೆಲ್ಲ ಬರೋದು, ಪ್ರಿಡೇಟರ್ಸ್ ಪಾತ್ರ ಏನಂತ ಕೇಳ್ಬಹುದು, ಅವೆಲ್ಲ ಇರ್ತವೆ. ಎನಿ ಹೌ, ನಾವು ಅದ್ರ ಬಗ್ಗೆ ಡಿಸ್ಕಷನ್ ಮಾಡಂಗಿಲ್ಲ. ಇಲ್ಲಿರೋ ನಮ್ಮ ಕ್ವಶನ್ ಏನಪ್ಪಾ ಅಂತಂದ್ರೆ, ಈ ಕೊಟ್ಟಿರ್ತಾರೆ ಕೆಳಗಿನ ರಿಲೇಷನ್ಶಿಪ್ ಅಥವಾ ಪಾಪ್ಯುಲೇಷನ್ ಇಂಟ್ರಾಕ್ಷನ್ಸ್ ಯಾವ ಟೈಪ್ಗೆ ಬರ್ತವೆ ಅಂತ. ಸೊ ದಟ್ ಈಸ್ ವೈ ನೇಮ್ ದ ಪಾಪ್ಯುಲೇಷನ್ ಇಂಟ್ರಾಕ್ಷನ್ ಇನ್ವಾಲ್ವ್ಡ್ ಇನ್ ದ ಫಾಲೋಯಿಂಗ್ ಎಕ್ಸಾಂಪಲ್ಸ್ ಅಂತ ಕೇಳಿದ್ದಾರೆ. ಅದ್ರಲ್ಲಿ ಒಂದು, ಫ್ಲವರ್ ಅಂಡ್ ಇಟ್ಸ್ ಅ ಪಾಲಿನೇಟಿಂಗ್ ಇನ್ಸೆಕ್ಟ್. ಫ್ಲವರ್ ಅಂಡ್ ಇಟ್ಸ್ ಅ ಪಾಲಿನೇಟಿಂಗ್ ಇನ್ಸೆಕ್ಟ್, ದಿಸ್ ಈಸ್ ಅ ಮ್ಯೂಚುವಲಿಸಮ್ ಟೈಪ್. ಓಕೆ, ಸೊ ಫ್ಲವರ್ ಅಂಡ್ ಪಾಲಿನೇಟಿಂಗ್ ಇನ್ಸೆಕ್ಟ್, ಬಿಕಾಸ್
in both a flower and a pollinating insect, both are benefited. Both are plus plus. Because here the flower, that means that plant, it achieves its pollination by using that insect. Where insect, it is rewarded by the food in the form of nectar or pollen grains or seeds, etc. That is why both are benefited. Hence, flower and pollinating agent, it is a good example for mutualism. Okay. So, what next? Next, animals eating on plants. So, you know, predation, animals eating on plant. So, animals eating on plant, this is a predation. So, animals are predators and the plant is prey. So, animals are plant mele predating. Illi tiger and deer, tiger predator, deer, so adu prey. Hagene sparrow eating on seeds, sparrow predator, seeds only prey. Hige herbivores feed on plants, browsing animals avella predator idre, so plant enidu alli adu prey irutte. Hige illi avaru kelirthakkantadu yen question ide alva, so that is animals eating on plant alli animals predator irthare, plants ಏನು ಪ್ರೇ ಇರುತ್ತೆ, ಅದಕ್ಕಾಗಿ ಅದು ಪ್ರಿಡೇಷನ್ಗೆ ಅನ್ನ ಬರೀಬೇಕು. ಕಾಂಪಿಟೇಷನ್ ಅಲ್ಲ, ಪ್ರಿಡೇಷನ್, ಪ್ರಿಡೇಷನ್ಗೆ ಇದನ್ನ ಬರೀಬೇಕು. ವಾಟ್ ನೆಕ್ಸ್ಟ್? ಹ್ಯೂಮನ್ ಲಿವರ್ ಫ್ಲೂಕ್ ಅಂಡ್ ಸ್ನೇಲ್. ಸೊ ಹ್ಯೂಮನ್ ಲಿವರ್ ಫ್ಲೂಕ್, ಸೊ ಇಟ್ ಇಸ್ ಎ ಪ್ಯಾರಸೈಟ್. ಸೊ ಪ್ಯಾರಸೈಟು ಅದಕ್ಕೆ ಲೈಫ್ ಸೈಕಲ್ ಬೇಕಾಗುತ್ತೆ. ಬೇರೆ ಬೇರೆ ಮೇಲೆ ಡಿಪೆಂಡ್ ಆಗಿದೆ, ಸ್ನೇಲ್ ಮೇಲೆ ಡಿಪೆಂಡ್ ಆಗಿದೆ, ಹ್ಯೂಮನ್ ಮೇಲೆ ಡಿಪೆಂಡ್ ಆಗಿದೆ. ಅದಕ್ಕೆ ಸ್ನೇಲ್ ಅನ್ನು ಹೋಸ್ಟ್ ಆಗಿ ಬಳಸ್ಕೊಳುತ್ತೆ, ಇದು ಪ್ಯಾರಸೈಟ್ ಆಗಿ. ಅದಕ್ಕೆ ಇದು ಪ್ಯಾರಾಸೈಟಿಸಮ್ಗೆ ಅದನ್ನ ಬರಿಬೇಕು ನಾವು. ಪ್ಯಾರಾಸೈಟ್, ಎಲ್ಲರೂ ಪ್ಯಾರಾಸೈಟ್ಸ್ ಬಂದ ತಕ್ಷಣ ಎಲ್ಲದಕ್ಕೆ ಪ್ಯಾರಾಸೈಟಿಸಮ್ ಹೋಗ್ತವೆ. ಇನ್ನು ಅದನ್ನ ಬಿಟ್ಟರೆ ಆರ್ಕಿಡ್ ಗ್ರೋಯಿಂಗ್ ಆನ್ ಎ ಮ್ಯಾಂಗೋ ಟ್ರೀ. ಆರ್ಕಿಡ್ ಗ್ರೋಯಿಂಗ್ ಆನ್ ಮ್ಯಾಂಗೋ ಟ್ರೀ, ಇಟ್ ಇಸ್ ಅ ಕಮೆನ್ಸಾಲಿಸಮ್. ಸೊ ಬಿಕಾಸ್ ಮ್ಯಾಂಗೋ ಟ್ರೀ ಈಸ್ ಅನ್ಹಾರ್ಮ್ಡ್, ಬಟ್ ಆರ್ಕಿಡ್ ಈಸ್ ಬೆನಿಫಿಟೆಡ್, ಪ್ಲಸ್ ಅಂಡ್ ಜೀರೋ. ಆರ್ಕಿಡ್ ಯಾಕೆ ಬೆನಿಫಿಟೆಡ್? ಇಟ್ ಈಸ್ ಎ ಎಪಿಫೈಟ್, ದಟ್ ಮೀನ್ಸ್ ದ ಪ್ಲಾಂಟ್ ಗ್ರೋಯಿಂಗ್ ಆನ್ ಅನದರ್ ಪ್ಲಾಂಟ್, ಅನದರ್ ಟ್ರೀ. ಸೊ ದೋಸ್ ಆರ್ ಕಾಲ್ಡ್ ಎಪಿಫೈಟ್ಸ್. So here this orchid is a epiphyte. It must need the substratum or habitat on the other tree only. Therefore, so it gets the habitats, its habitat, therefore it is benefited. However, mango is neither benefited nor harmed because so such a huge plant, so by growing such a smaller plant on it, it is not harmed. And also that plant, it does not depending upon the mango tree for food or water. Because it synthesizes its own food through photosynthesis and it absorbs the moisture content in the atmosphere by using a special type of tissue, velamen tissue, that present in the in its aerial roots. Therefore, it does not depending upon the mango tree for food and shelter, sorry, food and water. Hence, it is a type of commensalism. So, other commensalism anta kantadu. Hagagi adana commensalism kodana. ನೆಕ್ಸ್ಟ್, ವಿಸಿಟಿಂಗ್ ಫ್ಲೆಮಿಂಗೋಸ್ ಅಂಡ್ ರೆಸಿಡೆಂಟ್ ಫಿಶಸ್. ವಿಸಿಟಿಂಗ್ ಫ್ಲೆಮಿಂಗೋಸ್ ಅಂಡ್ ರೆಸಿಡೆಂಟ್ ಫಿಶಸ್, ಇಲ್ಲಿ ಸೌತ್ ಅಮೇರಿಕನ್ ಲೇಕ್ಸ್ಗೆ, ಸೌತ್ ಅಮೇರಿಕನ್ ಲೇಕ್ಸ್ ಅಲ್ಲಿ ಇರ್ತಕ್ಕಂಥ ರೆಸಿಡೆಂಟ್ ಫಿಶಸ್, ಅಲ್ಲೇ ವಾಸವಾಗಿರ್ತಕ್ಕಂಥ ಮೀನುಗಳವು. ಇನ್ನು ಆಗಾಗ ಮೈಗ್ರೇಷನ್ ಇಂದ ಫ್ಲೆಮಿಂಗೋಗಳು ಬರ್ತವೆ, ರಾಜಹಂಸಗಳು. ಸೊ ಅವು ಬೇರೆ ಕಡೆಯಿಂದ ಅಲ್ಲಿ ಭೇಟಿ ಕೊಡ್ತವೆ. ಅಲ್ಲಿ ಕೊಟ್ಟಮೇಲೆ ಅವರಿಬ್ಬರು ನಡುವೆ ಕಾಂಪಿಟೇಷನ್ ಶುರು ಆಗುತ್ತೆ. ಯಾಕಂದ್ರೆ ಇಬ್ಬರು ಕೂಡ ಬೋತ್ ಆಫ್ ದೆಮ್ ಡಿಪೆಂಡಿಂಗ್ ಅಪಾನ್ ದ ಸೇಮ್ ರಿಸೋರ್ಸ್ ಫಾರ್ ಫುಡ್, ದಟ್ ಈಸ್ ಝೂ ಪ್ಲಾಂಕ್ಟನ್ಸ್. ಇಬ್ರು ಕೂಡ ಝೂ ಪ್ಲಾಂಟಸ್ ತಿಂತಾರೆ, ಅಂದ್ರೆ ಪ್ಯಾಸಿವ್ಲಿ ಫ್ಲೋಟಿಂಗ್ ಅನಿಮಲ್ಸ್ ಅನ್ನ ತಿಂತಾರೆ. ಹಾಗಾಗಿ ರೆಸಿಡೆಂಟ್ ಫಿಶ್ ಮತ್ತೆ ಫ್ಲೇಮಿಂಗೋ ಕಾಂಪಿಟೇಷನ್ ಬೆಳೀತಾತೆ. ಸೊ ಹಾಗಾಗಿ ಏನ್ ಕಾಂಪಿಟೇಷನ್ ಅಂದ್ರೆ ಬೋತ್ ಆರ್ ಹಾರ್ಮ್ಡ್ ಅಂತ ಅಲ್ವಾ, ಯಾಕಂದ್ರೆ ಅಲ್ಲಿ ಝೂ ಪ್ಲಾಂಟಸ್ ಮುಗಿದ್ಮೇಲೆ ಇಬ್ಬರಿಗೂ ಕೂಡ ತೊಂದರೆ ಆಗುತ್ತೆ. ಅದಕ್ಕಾಗಿ ಸೊ ಅದು ನಾವು ಕಾಂಪಿಟೇಷನ್ಗೆ ಕೊಡಬೇಕು. ಸೊ ಹೀಗೆ ಇಲ್ಲಿ ಎಕ್ಸಾಂಪಲ್ಸ್ ಸರಿಗೆ ಸೂಕ್ತವಾಗಿ ನೋಡ್ಕೊಂಡು ಬರೀಬೇಕು. ಅದ್ ನಾನು ಆಗ್ಲೇ ಹೇಳ್ದಂಗೆ ಮ್ಯೂಚುವಲಿಸಂ ಐದು ಮಾಸಿ ಕೇಳ್ತಾರೆ. ಮ್ಯೂಚುವಲಿಸಂ ಅಲ್ಲಿ ನಾವು ಡೆಫಿನೇಷನ್ ಆದ್ಮೇಲೆ ಲೈಕೆನ್ಸ್ ಒಂದು, ಮೈಕೋರೈಸಾ ಅದು ರೈಜೋಬಿಯಂ ಬ್ಯಾಕ್ಟೀರಿಯಾಗಳದು, ಅದೊಂದು ಲಿಗ್ಮೆಸ್ ಪ್ಲಾಂಟ್ಸ್ ಅಲ್ಲಿ. ಸೊ ಅದಾದ್ಮೇಲೆ ಫಿಗ್ ಅಂಡ್ ವ್ಯಾಸ್ಪ್ ಅವರ ರಿಲೇಶನ್ಶಿಪ್ ಇಂದು, ಮತ್ತೆ ಮೆಡಿಟರೇನಿಯನ್ ಆರ್ಕಿಡ್ ದಟ್ ಇಸ್ ಅ ಓಪ್ರಿಸ್ ಅಂಡ್ ಬಿ ಅಥವಾ ಬಂಬಲ್ ಬೀಸ್. ಸೊ ಈ ನಾಲ್ಕನ ಅಥವಾ ಐದು ಎಕ್ಸಾಂಪಲ್ ಬುಕ್ನಾಗೆ ರೈಜೋಬಿಯಂ ಸಪ್ರೇಟ್ ಆಗಿ ಕೊಟ್ಟಿಲ್ಲ. ಸೊ ಲೆಗ್ಯೂಮು, ಮೈಕೋರೈಸಾ, ಫಿಗ್ ಅಂಡ್ ವ್ಯಾಸ್ಪ್, ಮತ್ತೆ ಮೆಡಿಟರೇನಿಯನ್ ಆರ್ಕಿಡ್, ಬಿ ಬಂಬಲ್ ಬಿ, ಮತ್ತೆ ರೈಜೋಬಿಯಂ, ಇಷ್ಟನ್ನು ಸೇರಿಸಿ ಐದು ಮಾಸಿಗೆ ಬರೆಯಕ್ಕೆ ರೆಡಿ ಆಗಿರಿ. ಹಾಗೆ ಕಮೆನ್ಸಾಲಿಸಮ್ ಕೂಡ ಐದು ಮಾಸಿಗೆ ಕೇಳ್ತಾರೆ. ಕಮೆನ್ಸಾಲಿಸಮ್ ಅಲ್ಲಿ ನಾಲ್ಕು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಅದರಲ್ಲಿ ನೀವು ಕಮೆನ್ಸಾಲಿಸಮ್ ಅಂದ್ರೆ ಅಂತ ಪಡೆದ್ರೆ ಒಂದು ಮಾರ್ಕು, ಇನ್ನು ನಾಲ್ಕು ಎಕ್ಸಾಂಪಲ್ ಕೊಟ್ಟರೆ ಅದೊಂದು. ಈಗ ತಾನು ಹೇಳ್ದಂಗೆ ಆರ್ಕಿಡ್ ಆನ್ ಮ್ಯಾಂಗೋ ಟ್ರೀ, ಸೊ ಅದನ್ನು ಬರೀತೀರಾ. ಬಾರ್ನಾಕಲ್ಸ್ ಆನ್ ವೇಲ್ ಬಾಡಿ,
ವೇಲ್ ಮೈ ಮೇಲೆ ಬಾರ್ನಾಕಸ್ ಬೆಳಿತವಲ್ಲ ಸೊ ಅದೊಂದು ಎಕ್ಸಾಂಪಲ್ ಕೊಡ್ತೀರಾ ಸೊ ಹಾಗೇನೆ ಏನು ಕ್ಲೋನ್ ಫಿಶಸ್ ಸಿಯಲ್ವಡ ಬೆಳೆಯಿರಿ ಕ್ಲೋನ್ ಫಿಶಸ್ ದಟ್ ಆರ್ ಲಿವಿಂಗ್ ಇನ್ ದ ಅಮಂಗ್ ದ ಟೆಂಟಕಲ್ಸ್ ಆಫ್ ಸಿ ಅನಿಮಲ್ ವೇರ್ ದೆ ಗೆಟ್ ಪ್ರೊಟೆಕ್ಷನ್ ಫ್ರಮ್ ದ ಟೆಂಟಕಲ್ಸ್ ಸಪೋಸ್ ದೇ ಆರ್ ಕ್ಯಾಚ್ ಬೈ ಇಫ್ ದೇ ಆರ್ ಗೋಯಿಂಗ್ ಟು ಕ್ಯಾಚ್ ಬೈ ದ ಪ್ರಿಡೇಟರ್ಸ್ ಇಮಿಡಿಯೇಟ್ಲಿ ದೇ ಎಂಟರ್ ಇನ್ ಟು ದಟ್ ಟೆಂಟಕಲ್ಸ್ ಅಂಡ್ ದೇ ಗೆಟ್ ಪ್ರೊಟೆಕ್ಷನ್ ದಟ್ ಈಸ್ ಒನ್ ಸೊ ಅದು ಬಿಟ್ಟರೆ ಅದೇ ಕ್ಯಾಟಲ್ ಎಗ್ರೇಟ್ಸ್ ಅಂಡ್ ಗ್ರೇಸಿಂಗ್ ಕ್ಯಾಟಲ್ ಕ್ಯಾಟಲ್ ಎಗ್ರೇಟ್ಸ್ ಅಂಡ್ ಗ್ರೇಸಿಂಗ್ ಕ್ಯಾಟಲ್ ಅದೇ ಇಟ್ಕೋತೈತಲ್ಲ ಅದನ್ನು ಒಂದೊಳ್ಳೆ ಎಕ್ಸಾಂಪಲ್ ಆಗಿ ಇದು ಕೊಡಬೇಕು ಇಲ್ಲಿ ಕ್ಯಾಟಲ್ ಎಗ್ರೇಟ್ಸ್ ಏನಿದಾವೆ ಅವು ಬೆನಿಫಿಟೆಡ್ ಯಾಕಂತಂದ್ರೆ ಅವು ಏನು ಇನ್ಸೆಕ್ಟ್ಸ್ ಅಂತ ತಿನ್ನಕ್ಕೆ ಗ್ರೇಸಿಂಗ್ ಹುಲ್ ಗ್ರೀನ್ ಗ್ರಾಸ್ ಅಲ್ಲಿ ಹುಡುಕ್ತಾ ಇರ್ತಾವ ಅಂತ ಟೈಮಲ್ಲಿ ಕ್ಯಾಮೋಫ್ಲೇಜ್ ಇಂದ ಸೊ ಅವರ ಬಾಡಿ ಕಲರ್ ಮತ್ತೆ ಗ್ರಾಸ್ ಕಲರ್ ಸೇಮ್ ಇರೋದ್ರಿಂದ ಇನ್ಸೆಕ್ಟ್ಸ್ ಅನ್ನು ಫೈಂಡ್ ಔಟ್ ಮಾಡಕ್ ಆಗಲ್ಲ ಈ ಎಗ್ರೇಟ್ಸ್ ಅಲ್ಲಿ ಬೆಳ್ಳಕ್ಕಿಗಳ ಕೈಲಿ ಆವಾಗ ಏನ್ ಗ್ರೇಸಿಂಗ್ ಕ್ಯಾಟಲ್ ದನಗಳು ಬಂದು ಮೇವನ್ನು ಮೇಯಬೇಕಾದ್ರೆ ಇಮಿಡಿಯೇಟ್ಲಿ ದೇ ಏನು flesh out stir up and flesh out so those insects that are resting on the green grass they stir up and flesh out by that they noticed the aggressive noticed those insects and they catch and eat up so aga avundi help agutha anta avundu baribeku so ad bitre next nalak example idavala nalak example sambari bekadke anta okay illi bidi illi 5 marks ki bastu example kottu nivu attempt maartira anyhow commensalism mattu mutualism olle question kelthara daivit adna ready maarkole come to our next question okay right this our next question 30th question so please remember 5 marks questions are very useful and we are going to cover larger area in each question so and most probable questions that is why okay so tumha important agi you will follow maadbekagutte so 30th question igide explain a regulation of lacoperan explain a regulation of lacoperan सो यह क्वेश्चन केतको लैकोपेरान कॉन्सेप्ट मोस्ट प्रॉबली यू कहती अद्वी लैकोपेरान कॉन्सेप्ट नोड़े सो रेगुलेशन सो व्हाट इज दिस लैकोपेरान So every metabolic activities in our body are regulated by a team of genes, a set of genes. Such a set of genes consists of two categories of genes. Those are controlling genes and structural genes. Controlling genes are a regulator genes. Those controlling genes they control the action of structural genes. So these structural genes which produce which code for a particular protein or enzymes. Which perform a specific function in our body. So therefore, all metabolic activities are controlled by enzymes. Those enzymes are coded by a particular genes, and those genes present on this operon. So operon, it is the composition of, it is the combining of control genes and structure genes. So control genes and structure genes, which are engaged, which are take part in a particular metabolic activity. So all together called an operon. Adna operon anta karibeku. Ille Jacob and Monad. Okay. So here Jacob and Monad. Okay. Who studied one operon in case of E. coli bacteria. Okay. Escherichia coli. So they studied one operon in E. coli bacteria, which take part in the hydrolyzing of lactose sugar. Okay. So here lactose sugar lactose okay is to be break down into the glucose and galactose okay so for this hydrolyzing process so it needs a beta galactosidase enzyme is necessary to catalyze this process that beta galactosidase enzyme it is synthesized by one of the gene on a particular operon so that operon is referred as a lacoperon because lactose is the inducer in this operon so either presence or absence of the lacoperon responsible for switch off or switch on of this operon that is why lactose is the inducer hence it is called a lacoperon similarly his operon ara operon he trp operon he bere bere operon alli idave ಅದರೊಳಗೆ ಲ್ಯಾಕ್ ಆಪರಾನ್ ಅನ್ನು ಸ್ಟಡಿ ಮಾಡಿದವರು ಅವರು ಜಾಕೋಬನ್ ಮನ್ಯಾಡ್ ಸೊ ಅವ್ರದ್ದು ಹೇಗಿದ್ದು ರೆಗ್ಯುಲೇಟ್ ಮಾಡ್ತಾರೆ ಅಂತ ನಮ್ಮ ಬುಕ್ ಅಲ್ಲಿ ಡಿಸ್ಕಸ್ ಮಾಡಿದ್ರಿಂದ
5 marks ಅನ್ನು ಹೇಳಬೇಕು ಓಕೆ ಸೋ ದಿಸ್ ಲ್ಯಾಕ್ ಆಪರಾನ್ ದ ವರ್ಕಿಂಗ್ ಆಫ್ ಲ್ಯಾಕ್ ಆಪರಾನ್ ಕ್ಯಾನ್ ಬಿ ಸ್ಟಡಿಡ್ ಸೋ ವೆದರ್ ದ ಇಂಡ್ಯೂಸರ್ ಪ್ರೆಸೆಂಟ್ ಆರ್ ಆಬ್ಸೆಂಟ್ ಬೇಸ್ಡ್ ಆನ್ ದಟ್ ವಿ ಕ್ಯಾನ್ ಸ್ಟಡಿ ಲ್ಯಾಕ್ ಆಪರಾನ್ ಸೋ ಆಸ್ ಸ್ವಿಚ್ ಆನ್ ಆರ್ ಅ ಸ್ವಿಚ್ ಆಫ್ ಕಂಡೀಷನ್ ಓಕೆ ಸೊ ಫಸ್ಟ್ ಲೆಟ್ ಮೀ ಎಕ್ಸ್ಪ್ಲೇನ್ ಇನ್ ದ ಆಬ್ಸೆನ್ಸ್ ಆಫ್ ಇಂಡ್ಯೂಸರ್ ಓಕೆ ಇನ್ ದ ಆಬ್ಸೆನ್ಸ್ In the absence of a inducer, okay. In the absence of inducer, as I told you earlier, lactose is the inducer here because it made the operon express or switch off. That is why lactose is the inducer here. Okay. Suppose there is no lactose. That means if the lactose that present in the colony of E. coli bacteria culture is completely used up, then there is no lactose. Then the operon becomes a switched off. Okay, so that is switched off in the absence of lactose. Why? How? That is the thing we have to discuss. Okay, how the switched off happens? Let's see. Okay, one now adjoining figure. Okay, so one adjoining figure. Now there, lactose operon. So one adjoining figure. Now you have. Right? Yes. You operon. So what? Here first gene. Here DNA. DNA. That gene. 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 That DNA. Mele. That. Okay. ಸೊ ಇಲ್ಲಿ ಡಿ ತಗೊಂಡ್ರೆ ಇಲ್ಲೇನು ನಮ್ಮ ಜೀನ್ ಇದೆಯೋ ಅದು ಲ್ಯಾಕ್ ಐ ಫಸ್ಟ್ ನಾನು ಜೀನ್ ಅನ್ನು ಮೆನ್ಷನ್ ಮಾಡ್ತೇವೆ ಅದು ಲ್ಯಾಕ್ ಐ ಇವನೇ ರೆಪ್ರೆಸರ್ ಜೀನ್ ಅಂತಕ್ಕಂಥವ್ನು ಇಲ್ಲಿ ಓಕೆ ಲ್ಯಾಕ್ ಐ ಅಂತಕ್ಕಂಥದ್ದು ನೆಕ್ಸ್ಟು ಪ್ರಮೋಟರ್ ಜೀನ್ ಇರ್ತಾನೆ ನೆಕ್ಸ್ಟು ಆಪರೇಟರ್ ಜೀನ್ ಇರ್ತಾನೆ ಇವ್ರು ಮೂರು ಜನನು ಕೂಡ ನಾವು ಲ್ಯಾಕ್ ಐ ಲ್ಯಾಕ್ ಪಿ ಲ್ಯಾಕ್ ಓ ಅಂತ ಬೇಕಾದ್ರೆ ಹೇಳ್ಬೋದು ಇವ್ರು ಮೂರು ಜನ ಕೂಡ ಕಂಟ್ರೋಲಿಂಗ್ ಜೀನ್ಸು ಅಥವಾ ರೆಗ್ಯುಲೇಟಿಂಗ್ ಜೀನ್ಸ್ ಇವರು ಇಡೀ ಆಪರೇಟ್ ಒಪರಾನ್ ಅನ್ನ ಕಂಟ್ರೋಲ್ ಮಾಡ್ತಕ್ಕಂಥವ್ರು ರೆಗ್ಯುಲೇಟ್ ಮಾಡ್ತಕ್ಕಂಥವ್ರು ಇವ್ರು ಮೂರು ಜನ ಸಂಬಂಧಪಟ್ಟಿದೆ ಅಂತ ಅದಕ್ಕಾಗಿ ನೆಕ್ಸ್ಟ್ ಲ್ಯಾಕ್ ಝಡ್ ಅಂತ ಎಸ್ ಲ್ಯಾಕ್ ಝಡ್ ನೆಕ್ಸ್ಟ್ ಲ್ಯಾಕ್ ವೈ ಅಂತ ನೇರ ವೈ ಅಂತ ಬರ್ಬಿಡ್ತೀನಿ ಆ ನಂತರ ಲ್ಯಾಕ್ ಎ ಅಂತ ಸೊ ಇವರು ಸ್ಟ್ರಕ್ಚರಲ್ ಜೀನ್ಸ್ ಲ್ಯಾಕ್ ಝಡ್ ಲ್ಯಾಕ್ ವೈ ಲ್ಯಾಕ್ ಎ ಇವು ಸ್ಟ್ರಕ್ಚರಲ್ ಜೀನ್ಸ್ ಸೊ ಈ ಕಂಟ್ರೋಲ್ ಜೀನ್ಸ್ ಮೂರು ಜನ ಸ್ಟ್ರಕ್ಚರ್ ಜೀನ್ಸ್ ಮೂರು ಜನ ಸೇರಿದ್ರೆ ಒಂದು ಒಪೆರಾನ್ ಅಂತ ತೀರ್ಮಾನ ಹೇಳ್ಬೇಕಂತ ಹೇಳಿದ್ವಲ್ಲ ಅದು ಓಕೆ ರೈಟ್ ಸೊ ಇಲ್ಲಿ ಇನ್ ದ ಆಬ್ಸೆನ್ಸ್ ಆಫ್ ಇಂಡ್ಯೂಸರ್ ವಾಟ್ ಹ್ಯಾಪನ್ ಇಫ್ ದೇರ್ ಈಸ್ ನೋ ಇಂಡ್ಯೂಸರ್ ಲ್ಯಾಕ್ಟೋಸ್ ಇಸ್ ಕಂಪ್ಲೀಟ್ಲಿ ಯೂಸ್ಡ್ ಅಪ್ ಇನ್ ದ ಕಲ್ಚರಲ್ ಮೀಡಿಯಂ ದೆನ್ ಆಸ್ ಯೂಶುವಲ್ ದ ಲ್ಯಾಕ್ ಐ ಆರ್ ಅ ರೆಗ್ಯುಲರ್ ಜೀನ್ ಇಟ್ ಅಂಡರ್ಗೋಸ್ ಅ ಟ್ರಾನ್ಸ್ಕ್ರಿಪ್ಷನ್ ಟು ಪ್ರೊಡ್ಯೂಸ್ ದ ಎಂ ಆರ್ ಎನ್ ಎ ಸೊ ದಿಸ್ ಎಂ ಆರ್ ಎನ್ ಎ ಇಸ್ ಕಾಲ್ಡ್ ರೆಪ್ರೆಸರ್ ಎಂ ಆರ್ ಎನ್ ಎ ಸೊ ದಿಸ್ ಈಸ್ ಕಾಲ್ಡ್ ರೆಪ್ರೆಸರ್ ಓಕೆ So repressor mRNA. So repressor mRNA is synthesized by this DNA. So you can central dogma the DNA in the RNA, RNA in the protein barado, central dogma is DNA. You know DNA. DNA in the RNA bandide. It in the protein. So this repressor protein code for a repressor RNA code for a protein. So that protein is called the repressor protein. So this is a repressor protein. Okay. ಇದನ್ನ ರೆಪ್ರೆಸರ್ ಪ್ರೋಟೀನ್ ಅಂತ ಕರಿತೀವಿ ಸೊ ದಿಸ್ ರೆಪ್ರೆಸರ್ ಪ್ರೋಟೀನ್ ಇಫ್ ದೇರ್ ಈಸ್ ನೋ ಇಂಡ್ಯೂಸರ್ ದಟ್ ಈಸ್ ನೋ ಲ್ಯಾಕ್ಟೋಸ್ ಇಟ್ ಬಿಕಮ್ಸ್ ಫ್ರೀ ನೌ ಇಟ್ ಈಸ್ ಕಾಲ್ಡ್ ಫ್ರೀ ಪ್ರೋಟೀನ್ ಫ್ರೀ ರೆಪ್ರೆಸರ್ ಪ್ರೋಟೀನ್ ದಿಸ್ ಫ್ರೀ ರೆಪ್ರೆಸರ್ ಪ್ರೋಟೀನ್ ಇಟ್ ಬೈಂಡ್ಸ್ ಟು ದ ಆಪರೇಟರ್ ಜೀನ್ ಇನ್ ದ ಆಬ್ಸೆನ್ಸ್ ಆಫ್ ಇಂಡ್ಯೂಸರ್ ಇಂಡ್ಯೂಸರ್ ಇಲ್ಲ ಅಂದ್ರೆ ಸೊ ಇಟ್ ಬೈಂಡ್ಸ್ ವಿತ್ ದ ಆಪರೇಟರ್ ಜೀನ್ ಬಿಕಾಸ್ ಆಫ್ ದಿಸ್ ಸೊ ಆಪರೇಟರ್ ಜೀನ್ It never allows the RNA polymerase to bind to the promoter gene. That means, so it block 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 the way for RNA polymerase enzyme. So RNA polymerase enzyme promoter gene ke band bind aake structural genes ke signaling maadbeku. Structural genes activate aake expression aagbeku. When this repressor protein binds with the operator gene. It blocks the way for the movement of RNA polymerase enzyme. So therefore, the operator gene cannot signaling the promoter gene. As a result, promoter gene cannot signaling the structural genes. So therefore, structural genes becomes inactivated. So hence, they do not go for transcription. Hence, the system is called switched off. Or this is switched off. Anta karikare. Okay. So idu ondu hantadalli ishte len helidru adu nerbeku. Ee figure nakbeku label maadbeku. ಇಲ್ಲೇನಿದು ಸೊ ಇದು ರೆಪ್ರೆಸರ್ ಪ್ರೋಟೀನ್ ಬೈಂಡಿಂಗ್ ವಿತ್ ಸೊ ಏನು ಆಪರೇಟರ್ ಜೀನ್ ಸೊ ಆಪರೇಟರ್ ಜೀನ್ ಓಕೆ ಆಪರೇಟರ್ ಜೀನ್ ಅಂಡ್
ಬ್ಲಾಕ್ ದ ವೇ ಫಾರ್ ಆರ್ ಎನ್ ಎ ಪಾಲಿಮರೇಸ್ ಅಂತ ಇದು ಬರೀಬೇಕು. ಸೊ ಇದು ಸ್ವಿಚ್ ಆಫ್ ಆಗಿದ್ದಾಗ ಬರೀತಕ್ಕಂಥ ಡ್ರಾಯಿಂಗ್. ಇನ್ನು ಸ್ವಿಚ್ ಆನ್ ಅಲ್ಲಿ ಏನು ನೆಕ್ಸ್ಟ್ ಏರ್ ನಂಬರ್ ನೆಕ್ಸ್ಟ್ ಹೆಡಿಂಗ್ ಇನ್ ದ ಪ್ರೆಸೆನ್ಸ್ ಆಫ್ ಇಂಡ್ಯೂಸರ್. ಓಕೆ ಇನ್ ದ ಪ್ರೆಸೆನ್ಸ್ ಆಫ್ ಇಂಡ್ಯೂಸರ್. ಓಕೆ ಇನ್ ದ ಪ್ರೆಸೆನ್ಸ್ ಆಫ್ ಇಂಡ್ಯೂಸರ್ ಅವಾಗ ಏನಾಗುತ್ತೆ ಅದು ಕೊಡ್ದೇವು. ಸೊ ಅಡ್ಜಾಯಿನ್ ಒಂದು ಫಿಗರ್ ಹಾಕಿ ಎಕ್ಸ್ಪ್ಲೇನ್ ಮಾಡ್ತಿರ್ಬೇಕು. ಓಕೆ ಸೇಮ್ ಫಿಗರ್ ಆಗ್ತಾ ಇದ್ರಿ ಸರಿನಾ, ಫಿಗರ್ ಮಾತ್ರ ಕರೆಕ್ಟ್ ಆಗಿ ಲೇಬಲಿಂಗ್ ಹಾಕ್ಕೊಳ್ಳಿ. ಓಕೆ ಸೊ ಇಲ್ಲಿ ಆಸ್ ವೆಲ್ ಲ್ಯಾಕ್ ಐ ಇದೇನೆ ಗೊತ್ತಿದೆ, ಆಮೇಲೆ ಆಪರೇಟರ್ ಜೀನು, ಆಮೇಲೆ ಮೇರು ನಮ್ಮ ಸಾರಿ ಇವನು ಪ್ರಮೋಟರ್ ಜೀನು, ಆಪರೇಟರ್ ಜೀನು, ಅಂಡ್ ದೆನ್ ಲ್ಯಾಕ್ ಝಡ್, ಲ್ಯಾಕ್ ವೈ, ಅಂಡ್ ದೆನ್ ಲ್ಯಾಕ್ ಎ. ಸೊ ಎಲ್ಲ ನಮಗೆ ಗೊತ್ತಿದ್ದಾವೆ ರೈಟ್. ಸೇಮ್ ಇದೇ ಫಿಗರೇ ನಾವು ಹಾಕ್ತೀವಿ. ಲ್ಯಾಕ್ ಝಡ್ಗೆ ಜಾಸ್ತಿ ಜಾಗ ಕೊಡಿ ಅಥವಾ ಬುಕ್ಕಲ್ಲಿ ಇರೋಂಗೆ ಫಾಲೋ ಮಾಡಿ ಅಷ್ಟೇ. ಓಕೆ ಸೊ ಇನ್ ದ ಪ್ರೆಸೆನ್ಸ್ ಆಫ್ ಇಂಡಿಸರ್ ವಾಟ್ ಹ್ಯಾಪನ್, ಸೊ ವೆನ್ ದಿಸ್ ರೆಗ್ಯುಲೇಟರ್ ಜೀನ್ ಇಟ್ ಟ್ರಾನ್ಸ್ಕ್ರೈಬ್ಸ್ ಏನು ರೆಪ್ರೆಸರ್ ಆರ್ ಎನ್ ಎ ಲೈಕ್ ದಿಸ್. ಸೊ ರೆಪ್ರೆಸರ್ ಆರ್ ಎನ್ ಎ ತಯಾರಾದಾಗ ಇಟ್ ಕೋಡ್ ಫಾರ್ ಸೊ ರೆಪ್ರೆಸರ್ ಪ್ರೋಟೀನ್, ರೆಪ್ರೆಸರ್ ಪ್ರೋಟೀನ್ ಆಸ್ ವೆಲ್ ತಯಾರಾಗುತ್ತೆ. ಬಟ್ ದ ಇಂಡ್ಯೂಸರ್ ದಟ್ ಪ್ರೆಸೆಂಟ್ ನೋಡಿ ಇಲ್ಲಿ ಇಂಡ್ಯೂಸರ್ ಕಾಯ್ತಾ ಇದ್ದಾನೆ. ಸೊ ಇದು ಇಂಡ್ಯೂಸರ್ ದಟ್ ಈಸ್ ಲ್ಯಾಕ್ಟೋಸ್ ಶುಗರ್ ಇಂಡ್ಯೂಸರ್, ಇವನು ರೆಪ್ರೆಸರ್ ಪ್ರೋಟೀನ್. ದೀಸ್ ಇಂಡ್ಯೂಸರ್ ಬೈಂಡ್ ಸುತ್ತಿದ್ದ ರೆಪ್ರೆಸರ್ ಪ್ರೋಟೀನ್ ನೋಡಿ. ಸೊ ಇದ್ರ ಜೊತೆಗೆ ಬೈಂಡ್ ಆಗುತ್ತೆ ಇವನ್ ಇಂಡ್ಯೂಸರ್ ಏನಿದಾನಲ್ಲ ಇವನ್ ಇಂಡ್ಯೂಸರ್, ಇಟ್ ಬೈಂಡ್ಸ್ ವಿತ್ ರೆಪ್ರೆಸರ್ ಪ್ರೋಟೀನ್, ರೆಪ್ರೆಸರ್ ಪ್ರೋಟೀನ್ ಜೊತೆಗೆ ಇಂಡ್ಯೂಸರ್ ಬೈಂಡ್ ಆಗ್ತಾನೆ. ಸೊ ನೌ ಇಟ್ ಈಸ್ ಕಾಲ್ಡ್ ರೆಪ್ರೆಸರ್ ಇಂಡ್ಯೂಸರ್ ಕಾಂಪ್ಲೆಕ್ಸ್. ಸೊ ರೆಪ್ರೆಸರ್ ಇಂಡ್ಯೂಸರ್ ಕಾಂಪ್ಲೆಕ್ಸ್ ಆಗೋಗ್ಬಿಡುತ್ತೆ. ಯಾವಾಗ ಆಗ್ಲೇ ಫ್ರೀ ಇದ್ದಿದ್ರೆ ಹೋಗಿ ಆಪರೇಟರ್ ಬೈಂಡ್ ಆಗ್ತಿದ್ದ, ಈಗ ಇವನ್ ಫ್ರೀ ಇಲ್ಲ, ಇವನೀಗ ರೆಪ್ರೆಸರ್ ಇಂಡ್ಯೂಸರ್ ಕಾಂಪ್ಲೆಕ್ಸ್ ಆಗಿದ್ದಾನೆ. ಹ್ಯಾಸ್ ಇಟ್ ಫೇಲ್ಸ್ ಟು ಬೈಂಡ್ ವಿತ್ ದ ಆಪರೇಟರ್ ಜೀನ್, ಈಗ ಆಪರೇಟರ್ ಜೀನ್ ಜೊತೆ ಬೈಂಡ್ ಮಾಡಕ್ ಬರಲ್ಲ. ಆಸ್ ಎ ರಿಸಲ್ಟ್ ಆಪರೇಟರ್ ಜೀನ್ ಬಿಕಮ್ಸ್ ಆಕ್ಟಿವೇಟೆಡ್ ಅಂಡ್ ಇಟ್ ಇಂಡ್ಯೂಸ್ ದ ಬೈಂಡಿಂಗ್ ಆಫ್ ಆರ್ ಎನ್ ಎ ಪಾಲಿಮರೇಸ್ ಟು ದ ಪ್ರಮೋಟರ್ ಜೀನ್. ದಿಸ್ ಪ್ರಮೋಟರ್ ಜೀನ್ ಇಟ್ ಸಿಗ್ನಲಿಂಗ್ ದಿಸ್ ಟ್ರಾನ್ಸ್ಕ್ರಿಪ್ಷನ್ ಬೈ ದ ಸ್ಟ್ರಕ್ಚರಲ್ ಜೀನ್ಸ್. ಹೆನ್ಸ್ ಸ್ಟ್ರಕ್ಚರಲ್ ಜೀನ್ಸ್ ದೇ ಗೋ ಫಾರ್ ಟ್ರಾನ್ಸ್ಕ್ರಿಪ್ಷನ್. ಓಕೆ ಸೊ ಇಲ್ಲೆಲ್ಲ ಇದರ ಟ್ರಾನ್ಸ್ಕ್ರಿಪ್ಷನ್ ಅಂತ ಹೇಳ್ತೀವಿ ಅಲ್ಲ, ಟ್ರಾನ್ಸ್ಕ್ರಿಪ್ಷನ್ ಹೋಗ್ತಾವೆ, ಇಲ್ಲಿ ಟ್ರಾನ್ಸ್ಕ್ರಿಪ್ಷನ್ ಹೋಗ್ತದೆ. ಆಸ್ ಇಸ್ ದಟ್ ದೇ ಪ್ರೊಡ್ಯೂಸ್ ಎ ಪಾಲಿಸಿಸ್ಟ್ರಾನಿಕ್ ಎಂ ಆರ್ ಎನ್ ಎ, ಇದು ಬ್ಯಾಕ್ಟೀರಿಯಾ ಆಗಿರೋದ್ರಿಂದ ಪ್ರೋಕ್ಯಾರಿಯೋಟ್ ಗಳಾಗಿರೋದ್ರಿಂದ ಪಾಲಿಸಿಸ್ಟ್ರಾನಿಕ್ ಎಂ ಆರ್ ಎನ್ ಎ ಬರಕಂತ ಓದ್ಕೊಂಡಿದ್ರೆ ಆಲ್ರೆಡಿ ಯು ಕೆ ಅಂತ ಆಗಿದ್ರೆ ಮೋನೋಸಿಸ್ಟ್ರಾನಿಕ್ ಎತ್ತಿತ್ತು. ಪಾಲಿಸಿಸ್ಟ್ರಾನಿಕ್ ಇಟ್ ಕೋಡ್ ಫಾರ್ ಮೋರ್ ದ್ಯಾನ್ ಒನ್ ಪ್ರೋಟೀನ್ಸ್ ಅಟ್ ಎ ಟೈಮ್, ಪಾಲಿಪೆಪ್ಟೈಡ್ ಚೈನ್ ಒಂದೇ ಸರಿ ಅಷ್ಟಾಗತ್ತೆ. ಇಲ್ಲಿ ಲ್ಯಾಕ್ ಝಡ್, ಲ್ಯಾಕ್ ವೈ, ಲ್ಯಾಕ್ ಎ ಅವರವರು ಅವರವರ ಪ್ರೋಟೀನ್ಗೆ ಕೋಡ್ ಹಾಕ್ತಾರೆ. ಎಸ್ ಸೊ ಇಲ್ಲಿ ಲ್ಯಾಕ್ ಝಡ್ ಇಟ್ ಕೋಡ್ ಫಾರ್ ಬೀಟಾ ಗ್ಯಾಲೆಕ್ಟೋಸೈಡೇಸಿ, ಸೊ ಗ್ಯಾಲೆಕ್ಟೋಸೈಡೇಸಿ. ಸೊ ಲ್ಯಾಕ್ ಝಡ್ ಕೋಡ್ ಫಾರ್ ಬೀಟಾ ಗ್ಯಾಲೆಕ್ಟೋಸೈಡೇಸಿ. ಇವೆಲ್ಲ ಒಂದೊಂದು ಮಾತಿ ಕೂಡ ಕೇಳ್ತಾರೆ, ಯಾವ ಸ್ಟ್ರಕ್ಚರ್ ಜೀನ್ ಯಾವ್ದು ಕೋಡ್ ಆಗುತ್ತೆ ಅಂತ ಒಂದೊಂದು ಮಾತಿಯೆಲ್ಲ ಅಥವಾ ಒಂದೊಂದು ಫಂಕ್ಷನ್ ಕೇಳ್ತಾರೆ, ಅದಕ್ಕೆ ಸರಿ ಅನ್ಕೊಳ್ಳಿ. ಅಂಡ್ ಅಟ್ ದ ಸೇಮ್ ಟೈಮ್ ಲ್ಯಾಕ್ ವೈ ಇಟ್ ಕೋಡ್ ಫಾರ್ ಬೀಟಾ ಗ್ಯಾಲೆಕ್ಟೋ ಪರ್ಮಿಯೇಸಿ. ಓಕೆ ಸೊ ಪರ್ಮಿಯೇಸಿ ಅಂತ. ಹಾಗೇನೆ ಲ್ಯಾಕ್ ಎ ಇಟ್ ಕೋಡ್ ಫಾರ್ ಬೀಟಾ ಗ್ಯಾಲೆಕ್ಟೋ ಟ್ರಾನ್ಸ್ ಅಸಿಟೈಲೇಸೆ, ಟ್ರಾನ್ಸ್ ಅಸಿಟೈಲೇಸೆ. ಓಕೆ ಸೊ ಇದು ನೋಡಿ ಸ್ವಿಚ್ ಆನ್ ಆದಾಗ ನೌ ಇಟ್ ಈಸ್ ಸೆಟ್ ಟು ಬಿ ಸ್ವಿಚ್ ಆನ್ ಬಿಕಾಸ್ ದ ಸ್ಟ್ರಕ್ಚರ್ ಇಸ್ ಗೋ ಫಾರ್ ದೇ ಗೋ ಫಾರ್ ಎಕ್ಸ್ಪ್ರೆಷನ್ ಥ್ರೂ ಟ್ರಾನ್ಸ್ಕ್ರಿಪ್ಷನ್ ಅಂಡ್ ಟ್ರಾನ್ಸ್ಲೇಷನ್. ಇಲ್ಲಿ ಟ್ರಾನ್ಸ್ಕ್ರಿಪ್ಷನ್ ನೆಕ್ಸ್ಟ್ ಬರೋದು ಟ್ರಾನ್ಸ್ಲೇಷನ್, ಅದರಿಂದ ಇದು ಟ್ರಾನ್ಸ್ಲೇಷನ್ ತಾನೆ. ಎಸ್ ಎ ಟ್ರಾನ್ಸ್ಲೇಷನ್, ಇದು ಟ್ರಾನ್ಸ್ಕ್ರಿಪ್ಷನ್ ಟ್ರಾನ್ಸ್ಲೇಷನ್, ಇಲ್ಲೂ ಕೂಡ ಸೇಮ್ ಅಲ್ವಾ ರೈಟ್. ಈ ತರ ಡಿಫ್ರೆಂಟ್ ಎಂಜೈಮ್ಸ್ ಗೆ ಕೋಡ್ ಮಾಡ್ತಾರೆ. ದೀಸ್ ಎಂಜೈಮ್ಸ್ ಆರ್ ವೆರಿ ಎಸೆನ್ಸಿಯಲ್ ಫಾರ್ ಬ್ರೇಕಿಂಗ್ ಲ್ಯಾಕ್ಟೋಸ್ ಶುಗರ್ ಇನ್ ಟು ಗ್ಲೂಕೋಸ್ ಅಂಡ್ ಗ್ಯಾಲಕ್ಟೋಸ್, ವೇರ್ ದಿಸ್ ಪರ್ಮಿಯೇಸೆ ಪರ್ಮಿಯೇಸೆ ಇನ್ಕ್ರೀಸಸ್ ದ ಅಬ್ಸಾರ್ಪ್ಷನ್ ಆಫ್ ಲ್ಯಾಕ್ಟೋಸ್ ಶುಗರ್ ಬೈ ದ ಸೆಲ್ ವಾಲ್ ಆಫ್ ಈಕೋಲಿ ಸೆಲ್ಸ್. ಇಟ್ ಇನ್ಕ್ರೀಸಸ್ ದ ಪರ್ಮಿಯಬಿಲಿಟಿ ಆಫ್ ಸೆಲ್ ವಾಲ್ ಟು ಅಬ್ಸಾರ್ಬ್ ದ ಲ್ಯಾಕ್ಟೋಸ್ ಶುಗರ್ ಇನ್ ಟು ದ ಬ್ಯಾಕ್ಟೀರಿಯಾ ಸೆಲ್. ಸೊ ಅದು ಪರ್ಮಿಯೇಸೆ ಕೆಲಸ. ಇನ್ನು ಟ್ರಾನ್ಸ್ ಅಸಿಟೈಲೇಸೆ ಎಕ್ಸಾಕ್ಟ್ ನಾವೇನು ಎಕ್ಸ್ಪ್ಲೇನ್ ಮಾಡಿಲ್ಲ ಟೆಕ್ಸ್ಟ್ ಬುಕ್ ಅಲ್ಲಿ, ಬಟ್ ಇಟ್ ಹೆಲ್ಪ್ಸ್ ಇನ್ ದ ಟ್ರಾನ್ಸ್ಫರ್ ಆಫ್ ಅಸಿಟಾಲೈನ್ ಕಾಂಪೌಂಡ್ ಫ್ರಮ್ ಕೋ ಎಂಜೈಮ್ ಎ. ಅಸಿಟಲಿನ್ ಕೋ ಎಂಜೈಮ್ ಎ ಇದೆ, ಅಸಿಟಲಿನ್ ಬೀಟಾ ಗ್ಯಾಲಕ್ಟೋಸೈಡೇಸ್ ಬರಕ್ಕೆ ಸಹಾಯ ಮಾಡುತ್ತೆ. ದೇ ಫಾರ್ ಬೀಟಾ ಗ್ಯಾಲಕ್ಟೋಸೈಡ್ ಬಿಕಮ್ಸ್ ಆಕ್ಟಿವೇಟೆಡ್. ಸೊ ಇದು ಆಕ್ಟಿವೇಟೆಡ್ ಆಗಿ ಟ್ರಾನ್ಸ್ ಅಸಿಟೈಲೇಸ್ ಸಹಾಯ ಮಾಡುತ್ತೆ ಅಂತ. ದೆನ್ ಬೀಟಾ ಗ್ಯಾಲಕ್ಟೋಸೈಡ್ ದಿಸ್ ಈಸ್ ದ ಮೇಜರ್ ಎಂಜೈಮ್ ದಟ್ ಕ್ಯಾಟಲೈಸಸ್ ದ ಪ್ರೋಸೆಸ್ ಆಫ್ ಹೈಡ್ರಾಲಿಸಿಸ್ ಆಫ್ ಲ್ಯಾಕ್ಟೋಸ್ ಇಂಟು ಗ್ಲೂಕೋಸ್ ಅಂಡ್ ಗ್ಯಾಲಕ್ಟೋಸ್. ಸೊ ದಿಸ್ ಈಸ್ ದ ಆಕ್ಚುಯಲ್ ಪ್ರೊಸೆಸ್ ದಟ್ ಅಕರ್ ಹೆನ್ಸ್. ಸೊ ದಿಸ್ ಆಪರಾನ್ ಇಟ್ ರೆಗ್ಯುಲೇಟ್ ದ ಎಕ್ಸ್ಪ್ರೆಷನ್ ಆರ್ ದ ಏನು ಇನ್ಆಕ್ಟಿವೇಶನ್ ಆಫ್ ಜೀನ್ಸ್ ಆರ್ ಕಂಟ್ರೋಲ್ ದ ಮೆಟಬಾಲಿಕ್ ಆಕ್ಟಿವಿಟೀಸ್.
The same way, all our metabolic factors also controlled by various type of operands. So ishtu nimge gottirbeku, switch on alli enagutte, switch off alli enagutte anta nimge clean explain madragutte. Okay, itte our next question, 31st question. So 31st question hegide nodi friends. So briefly explain prevention and control measures of drug or alcohol abuse. So idu kuda tumba sari kela question. So now brief agi idanna explain madbeku. What are the various means to prevent and control the drug addiction or drug abuse and alcohol abuse? ಕೇಳ್ತಕ್ಕಂತ question. ಇದರೊಳಗಡೆ ಪ್ರಿವೆಂಟ್ ಮಾಡಲಿಕ್ಕೆ 5 ಪಾಯಿಂಟ್ಸ್ ಅನ್ನು ನಾವು ಡಿಸ್ಕಷನ್ ಮಾಡಬೇಕು. ದ ಮೆಥಡ್ಸ್ ವೇರಿಯಸ್ ಪ್ರಿವೆಂಟಿವ್ ಮೆಜರ್ಸ್ ಟು ಅವಾಯ್ಡ್ ದ ಡ್ರಗ್ ಅಬ್ಯೂಸ್ ಆರ್ ಆಲ್ಕೋಹಾಲ್ ಅಬ್ಯೂಸ್ ಅಂತಕ್ಕಂಥದ್ದು ನಮ್ಮ ಹೆಡಿಂಗ್ ಆಗಿದೆ. ಓಕೆ, ಸೊ ದ ಕಂಟ್ರೋಲಿಂಗ್ ಮೆಜರ್ಸ್ ಆಫ್ ಡ್ರಗ್ ಅಬ್ಯೂಸ್ ಆಲ್ಕೋಹಾಲ್ ಅಬ್ಯೂಸ್ ಏನೇ ಬರೀಬೋದು. ಪಾಯಿಂಟ್ ನಂಬರ್ ಒನ್, ಪಾಯಿಂಟ್ ನಂಬರ್ ಒನ್ ನಮ್ಮ ಟೆಸ್ಟ್ ಪ್ರಕಾರನೇ ಅವಾಯ್ಡ್ ಅನ್ಡ್ಯೂ ಪೀರ್ ಪ್ರೆಷರ್. ಓಕೆ, ಸೊ ಅದು ಬರೀಬೇಕು. ಅವಾಯ್ಡ್ ಅನ್ಡ್ಯೂ ಪೀರ್ ಪ್ರೆಷರ್. ಸೊ ಇದು ಮೊದಲೇ ಪಾಯಿಂಟ್ ಅನ್ನ ನಾವು ಡಿಸ್ಕಸ್ ಮಾಡ್ಕೋ. ಹಂಗಂದ್ರೆ ಅಂತ ಏನ್ ಮಾಡ್ಬೇಕು ಅಂತ ಒಂದೆರಡು ಪಾಯಿಂಟ್ಸ್ ಅನ್ನ ಹೇಳೋಣ. ಎರಡನೇದು ಎಜುಕೇಷನ್ ಅಂಡ್ ಕೌನ್ಸೆಲಿಂಗ್ ಅಂತ. ಓಕೆ, ಸೊ ಎಜುಕೇಷನ್ ಅಂಡ್ ಕೌನ್ಸೆಲಿಂಗ್. ಓಕೆ, ಸೊ ಇದು ಎರಡನೇ ಪಾಯಿಂಟ್ ಅಲ್ಲಿ. ನೆಕ್ಸ್ಟ್ ಥರ್ಡ್ ಏನಪ್ಪ ಅಂದ್ರೆ ಸೀಕಿಂಗ್ ಎ ಹೆಲ್ಪ್ ಫ್ರಮ್ ಪೇರೆಂಟ್ಸ್ ಅಂಡ್ ಪೀರ್ಸ್. ಸೊ ಅದು ಎಸ್, ಸೀಕಿಂಗ್ ಹೆಲ್ಪ್ ಫ್ರಮ್ ಪೇರೆಂಟ್ಸ್ ಅಂಡ್ ಪೀರ್ಸ್. ಸೊ ದಟ್ ಈಸ್ ಅ ಥರ್ಡ್ ಒನ್. ದೆನ್ ಕಮ್ ಟು ದ ಫೋರ್ತ್ ಒನ್, ಒನ್ ಮೋರ್. ಸೊ ದಟ್ ಈಸ್ ಲುಕಿಂಗ್ ಫಾರ್ ಡೇಂಜರಸ್ ಸೈನ್ಸ್. ಓಕೆ, ಸೊ ಲುಕಿಂಗ್, ಎಸ್, ಲುಕಿಂಗ್ ಫಾರ್ ಡೇಂಜರ್ ಸೈನ್ಸ್, ಡೇಂಜರ ಸೈನ್ಸ್. ಓಕೆ, ಸೊ ದಟ್ ಈಸ್ ಫೋರ್ತ್ ಒನ್. ಅಂಡ್ ಲಾಸ್ಟ್ ಒನ್ ಸೀಕಿಂಗ್. ಓಕೆ, ಸೀಕಿಂಗ್ ಪ್ರೊಫೆಷನಲ್. ಓಕೆ, ಪ್ರೊಫೆಷನಲ್ ಅಂಡ್ ಮೆಡಿಕಲ್ ಹೆಲ್ಪ್. ಮೆಡಿಕಲ್ ಹೆಲ್ಪ್, ಎಸ್. ಸೊ ದೀಸ್ ಆರ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಟು ಬಿ ಡಿಸ್ಕಸ್. ಸೊ ಫಾರ್ ದ ಕಂಟ್ರೋಲ್ ಆಫ್ ಅ ಡ್ರಗ್ ಅಂಡ್ ಆಲ್ಕೋಹಾಲ್ ಅಬ್ಯೂಸ್ಗೆ ಇಷ್ಟನ್ನ ಇದ್ರೆ ಒಂದೊಂದೇ ಡಿಸ್ಕಸ್ ಮಾಡ್ತಾ ಹೋಗೋದು. ಒಂದು ಎರಡು ಮೂರು ಪಾಯಿಂಟ್ಸ್ ಅನ್ನ ಅದು ಬರೆಯೋದು ಏನಿದೆ ಅಂತ. ಸೊ ಅದ್ರ ಪ್ರಕಾರ ಸಮ್ ಅಪ್ ಮಾಡಿದ್ರೆ ಅವಾಯ್ಡ್ ಅಂಡ್ಯೂ ಪೀರ್ ಪ್ರೆಷರ್ ಅಂದ್ರೆ ಏನ್ ಬರಿಬೇಕಾದ್ರೆ, ಸೊ ಎವ್ರಿ ಚೈಲ್ಡ್ ಹ್ಯಾಸ್ ಹಿಸ್ ಆರ್ ಹರ್ ಓನ್ ಕ್ಯಾಲಿಬರ್, ಆರ್ ಓನ್ ಪರ್ಸನಾಲಿಟಿ, ಅಂಡ್ ವಿ ಶುಡ್ ಬಿ ರೆಸ್ಪೆಕ್ಟ್ ಇಟ್ ಅಂಡ್ ಯು ಶುಡ್ ಬಿ ನರ್ಚರ್ ಇಟ್. ಸೊ ಎವ್ರಿ ಚೈಲ್ಡ್ ಹ್ಯಾಸ್ ಹರ್ ಓನ್ ಆರ್ ಹಿಸ್ ಓನ್ ಪರ್ಸನಾಲಿಟಿ ಅಂಡ್ ವಿ ಹ್ಯಾವ್ ಟು ರೆಸ್ಪೆಕ್ಟ್ ಇಟ್, ವಿ ಹ್ಯಾವ್ ಟು ನರ್ಚರ್ ಇಟ್. ಪ್ರತಿಯೊಂದು ಮಗುಗೂ ಅದರದೇ ಆದ ಒಂದು ಯೋಗ್ಯತೆ ಇದೆ, ಅದರದೇ ಆದ ಒಂದು ಐಕ್ಯು ಪವರ್ ಇದೆ, ಅದನ್ನ ನಾವು ರೆಸ್ಪೆಕ್ಟ್ ಮಾಡಬೇಕು. ಸೊ ಅದಕ್ಕೆ ಸರಿಯಾದಂಥ ವರ್ಕ್ ಅನ್ನ ಕೊಟ್ಟು ಅದನ್ನ ಇಂಪ್ರೂವ್ ಮಾಡಬೇಕು, ಅದು ಸುಧಾರಿಸ್ಬೇಕು ಅಂತಕ್ಕಂಥದ್ದು ಇದು. ಅದ್ಬಿಟ್ಟು ಶುಡ್ ನಾಟ್ ಫೋರ್ಸ್ ಅಂಡ್ಯೂ ಪ್ರೆಷರ್ ಟು ಪರ್ಫಾರಮ್ ಎನಿ ವರ್ಕ್ ಬಿಯಾಂಡ್ ಈಸ್ ಥ್ರೆಶೋಲ್ಡ್ ಲಿಮಿಟ್. ಶುಡ್ ನಾಟ್ ಪ್ರೆಷರ್ ಎನಿ ಚೈಲ್ಡ್ ಟು ಪರ್ಫಾರಮ್ ವರ್ಕ್ ಬಿಯಾಂಡ್ ಈಸ್ ಲಿಮಿಟ್, ಬಿಯಾಂಡ್ ಈಸ್ ಥ್ರೆಶೋಲ್ಡ್ ಲಿಮಿಟ್. ಅದು ಯೋಗ್ಯತೆ ಮೀರಿ ಕೆಲಸವನ್ನು ಕೊಟ್ಟು ಒತ್ತಡ ಮಾಡಿ ಏರಬಾರ್ದು. ಹಾಗೇನಾದ್ರು ಒತ್ತಡ ಮಾಡಿದೆ ಅಂದ್ರೆ ಅವ್ರು ಈ ತರ ಡ್ರಗ್ ಅಡಿಕ್ಟ್ಗೂ ಅಥವಾ ಆಲ್ಕೋಹಾಲ್ ಅಡಿಕ್ಟ್ಗೂ ಆಗ್ತಾರೆ ಅಂತ ಅದರ ಅರ್ಥ. ಸೊ ಇಷ್ಟು ಪಾಯಿಂಟ್ಸ್ ನೀವಲ್ಲಿ ಡಿಸ್ಕಷನ್ ಮಾಡ್ಬೋದು. ಇನ್ನು ಎಜುಕೇಷನ್ ಅಂಡ್ ಕೌನ್ಸಿಲಿಂಗ್ ಅಲ್ಲಿ ಏನು, ಥ್ರೂ ಎಜುಕೇಷನ್ ಅಂಡ್ ಕೌನ್ಸಿಲಿಂಗ್ ವಿ ಹ್ಯಾವ್ ಟು ಪ್ರಿಪೇರ್ ದ ಚೈಲ್ಡ್ ಟು ಫೇಸ್ ದ ಪ್ರಾಬ್ಲಮ್ಸ್, ಟು ಫೇಸ್ ದ ಪ್ರಾಬ್ಲಮ್ಸ್ ಅಂಡ್ ಸ್ಟ್ರೆಸ್ಸಸ್ ಇನ್ ದ ಲೈಫ್. ಅಂಡ್ ಆಲ್ಸೋ ವಿ ಹ್ಯಾವ್ ಟು ಪ್ರಿಪೇರ್ ಹಿಮ್ ಟು ಅಕ್ಸೆಪ್ಟ್ ದ ಡಿಸಪಾಯಿಂಟ್ಮೆಂಟ್ಸ್ ಅಂಡ್ ಫೇಲ್ಯೂರ್ಸ್. ಓಕೆ, ಸೊ ಆದಂತ ಡಿಸಪಾಯಿಂಟ್ಮೆಂಟ್ ಫೇಲ್ಯೂರ್ಗಳನ್ನ ಸಹಿಸ್ತಕ್ಕಂಥ ಸಾಮರ್ಥ್ಯ ನಾವು ಬೆಳೆಸ್ಕೊಡ್ಬೇಕು ಅವರಿಗೆ. ಅದ್ಬಿಟ್ಟು ಅದನ್ನ ಭಾರಿ ದೊಡ್ಡದಂಗೆ ಎಲ್ಲರೂ ಬೈದು ಅವನು ನೀನು ಅವನು ಹೀಯಾಳಿಸಿದ್ರೆ ಅವನು ಈ ತರ ಕೆಟ್ಟ ಮಾರ್ಗ ಹಿಡಿಯೋದುಂಟು, ಅಂದ್ರೆ ಡ್ರಗ್ ಅಬ್ಯೂಸ್ ಅಡಿಕ್ಟ್ ಆಗೋದುಂಟು ಅಂತ. ಹಾಗಾಗಿ ನಾವೇನಿದ್ರು ವಿ ಹ್ಯಾವ್ ಟು ಡೆವಲಪ್ ಕಲ್ಟಿವೇಟ್ ದ
knowledge in that person to face the problems, stresses, also accept the failures and the disappointments. Adina maadbekanta swatharna moguna besbe. And also at the same time, angena failure aitu athva yenu aagbardu fail agidane athva tappu maadidane antandre athva yakond addict agidane antandre immediately now we have to channelize his day to day activities towards a healthy hobbies like music athva yoga or the sports like that. So only good habit ana cultivate maartakkantadna maadbeku anta ishtu education counseling alli neevu baribeku. Next, seeking help from parents and peers. So this is very useful to take measures at initial time. So the by taking the help of parents and peers, peers andre avunu jothegaru avunu age navaru yavagalu avunu odanaadigalu avunu jothe jaasti hottiraru amale avunu parents avu easy a gottagutte ivunu yanadru drinks madu alcohol addict aagibittidana drugs addict aagantha jaldi gottagutte avargene avra help anta vandre right time alli initiation maadabodu measures anna. So by taking the help of parents and peers, it is very useful to take initial actions at the right time and we can control it completely. So initial alli adinu thodada beleskina modlen prarambhadalene drug addict agadna athva addiction tappisabodu you help takandre ee point anna alli discuss maadbekanta. Next, to looking for danger signs. Here parents and teachers, they have to keep an eye over such students or such age fellows. So for any danger sign, danger sign andre Baker danger signs na book alli discuss maadidvi. ಅವನು ಬೇರೆಯವರಂತೆ ನಾರ್ಮಲ್ ಆಗಿರಲ್ಲ ಅವನು. ಸೊ ಅವನು ಅಡಿಕ್ಟ್ ಆಗಿದ ಅಂತ ಅಂದ್ ಗೊತ್ತಾದ್ರೆ ತಕ್ಷಣ ಅವನು ಅವ್ರ ಫ್ಯಾಮಿಲಿಯಿಂದ ಸಾಧ್ಯ ಐಸೋಲೇಟ್ ಆಗಿರ್ತಾನೆ. ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಎಲ್ಲ ಡ್ರಾಪ್ ಮಾಡಿಬಿಟ್ಟಿರ್ತಾನೆ. ಆಮೇಲೆ ಪರ್ಸನಲ್ ಹೈಜೀನ್ ಬಗ್ಗೆ ಕೇರ್ ತಗೊಂಡಿರಲ್ಲ. ಊಟ ತಿನ್ನೋದು, ಸ್ನಾನ ಮಾಡೋದು ಅಥವಾ ಇನ್ನು ನೀಟ್ ಕ್ಲೀನ್ ಆಗಿರೋದು ಅದ್ಯಾವ ಬಗ್ಗಿಲ್ಲ. ಅಗ್ರೆಸಿವ್ ಆಗಿರ್ತಾನೆ, ರೆಬೆಲಿಯನ್ ಆಗಿರ್ತಾನೆ, ಅಂದ್ರೆ ಬೇರೆ ಸುಲಭ ಬೇಗ ಸಿಟ್ಟಾಗ್ತಾನೆ, ಕೋಪ ಮಾಡ್ಕೋತಾನೆ ಅಲ್ವಾ. ಸೊ ಈ ತರದ್ದೆಲ್ಲದೂ ಕೂಡ ನಾವು ವಾಚ್ ಮಾಡ್ತಾ ಅವೆಲ್ಲ ಡೇಂಜರ್ ಸೈನ್ಸ್. ಈ ತರ ಡೇಂಜರ್ ಸೈನ್ಸ್ ಅನ್ನ ಪೇರೆಂಟ್ಸ್ ಮತ್ತೆ ಟೀಚರ್ಸ್ ವಾಚ್ ಮಾಡಬೇಕು. ಇಫ್ ಎನಿ ಸಚ್ ಸೈನ್ಸ್ ಅಬ್ಸರ್ವ್ಡ್ ನೋಟಿಸ್ಡ್ ದೆನ್ ಇಮಿಡಿಯೇಟ್ಲಿ ಪ್ರಾಪರ್ ಆಕ್ಷನ್ಸ್ ಆರ್ ಟು ಬಿ ಟೇಕನ್. ಸೊ ಅದನ್ನ ಮಾಡ್ತಕ್ಕಂಥದ್ದು. ಇನ್ನು ಸೀಕಿಂಗ್ ಅ ಪ್ರೊಫೆಷನಲ್ ಹೆಲ್ಪ್ ಅಂಡ್ ಮೆಡಿಕಲ್ ಹೆಲ್ಪ್ ಇದೆ. ಸೊ ಇಲ್ಲಿ ಬಿಕಾಸ್ ಟು ಸೈಕಾಲಜಿಸ್ಟ್ ಹೆಲ್ಪ್ ಅನ್ನ ಸೈಕಾಲಜಿ ಬಿಟ್ಟು ಸೊ ಸೈಕಿಯಾಟ್ರಿಸ್ಟ್ ಸೈಕಾಲಜಿ ಮಾನಸಿಕವಾಗಿ ಅವ್ರು ಅಧ್ಯಯನ ಮಾಡಿ ಎಂತಪ್ಪ ಇದು ಪತ್ತೆ ಹಚ್ಚಿ ಅದನ್ನ ಕರೆಕ್ಟ್ ಮಾಡ್ತಕ್ಕಂಥವ್ರು ರೆಕ್ಟಿಫೈ ಮಾಡ್ತಕ್ಕಂಥವ್ರು ಸೈಕಿಯಾಟ್ರಿಸ್ಟ್ ಮಾನಸಿಕ ಡಾಕ್ಟ್ರು ಇದಕ್ಕೆ ಟ್ರೀಟ್ಮೆಂಟ್ ಮೂಲಕ ಸೇವ್ ಮಾಡ್ತಕ್ಕಂಥವ್ರು. ಬೇಕಷ್ಟು ರೀಹ್ಯಾಬಿಲಿಟೇಷನ್ ಸೆಂಟರ್ಗಳಿದ್ದಾವೆ. ಸೊ ಡಿ ಅಡಿಕ್ಷನ್ ಸೆಂಟರ್ ಇದಾವೆ. ಸೊ ವಿ ಹ್ಯಾವ್ ಟು ಟೇಕ್ ದ ಹೆಲ್ಪ್ ಆರ್ ಡೈರೆಕ್ಷನ್ಸ್ ಆಫ್ ಆರ್ ಸಚ್ ರೀಹ್ಯಾಬಿಲಿಟೇಷನ್ ಆರ್ ಡಿ ಅಡಿಕ್ಷನ್ ಸೆಂಟರ್ಸ್ ಆರ್ ಟೇಕ್ ದ ಹೆಲ್ಪ್ ಆಫ್ ದ ಸೈಕಾಲಜಿಸ್ಟ್ ಆರ್ ಸೈಕಿಯಾಟ್ರಿಸ್ಟ್. ಸೊ ಬೈ ಟೇಕಿಂಗ್ ದಟ್ ವಿ ಕ್ಯಾನ್ ಎರಾಡಿಕೇಟ್ ದಟ್ ಕಂಪ್ಲೀಟ್ಲಿ. ಓಕೆ, ಸೊ ಇಷ್ಟೆಲ್ಲೂ ಅಲ್ಲಿ ಪ್ರಾಪರ್ ಆಗಿ ಡಿಸ್ಕಸ್ ಮಾಡಬೇಕು. ಟೆಕ್ಸ್ಟ್ ಬುಕ್ ಅಲ್ಲಿ ಎಲ್ಲೂ ಮಾಡಿದಾರೆ. ಒಂದೊಂದು ಎರಡೆರಡು ಮೂರು ಮೂರು ಪಾಯಿಂಟ್ಸ್ ನೀವು ನೋಟ್ ಮಾಡ್ಕೊಂಡು ಇಟ್ಕೊಂಡು ಪದೇ ಪದೇ ನೋಡ್ತಿದ್ರೆ ಈಸಿಯಾಗಿ 5 ಮಾರ್ಕ್ಸ್ ಬಂದ್ಬಿಡುತ್ತೆ. ಜನರಲ್ ವಿಷಯ ಪರ್ಟಿಕ್ಯುಲರ್ ಹೀಗೆ ಅಂತಲ್ಲ, ಬಟ್ ಯಾವ ಯಾವ್ದ್ರಲ್ಲಿ ಏನೇನು ನಾನು ಸೇರಿಸ್ಬೇಕು ಅನ್ನೋದನ್ನ ಬುಕ್ಕಿನ ಮೂಲಕ ಸೇವೆ ನೋಡ್ಕೊಂಡು ಒಂದೊಂದು ಎರಡು ಮೂರು ಪಾಯಿಂಟ್ಸ್ ಅನ್ನು ಬರೆದ್ರೆ ಸಾಕೆ. ಓಕೆ, ಸೊ ಬಟ್ ಪ್ರಾಪರ್ ಆಗಿ ಬರೀಬೇಕು, ಅದ್ರದ್ದು ಅದೇ ಪಾಯಿಂಟ್ಸನ್ನು ಬರೀಬೇಕು. ಓಕೆ, ಥ್ಯಾಂಕ್ಸ್, ಥ್ಯಾಂಕ್ ಯು ಫ್ರೆಂಡ್ಸ್. ಇದು ನೆಕ್ಸ್ಟ್ ಎಸ್ ಸರ್ ಅವರ 32nd ಕ್ವಶನ್. 32nd ಕ್ವಶನ್ ಹೀಗಿದೆ, ಡ್ರಾ ನೀಟ್ ಲೇಬಲ್ ಡಯಾಗ್ರಾಮ್ ಆಫ್ ಅನಾಟ್ರೋಪಿಸ್ ಓವ್ಯೂಲ್ ದಟ್ ಇಸ್ ಮೆಗಾಸ್ಪೋರಾಂಜಿಯಂ. ಓಕೆ, ಆಫ್ ಆಂಜಿಯೋಸ್ಪರ್ಮ್ಸ್. ಸೊ ಫಿಗರ್ ವಿಷಯದಲ್ಲಿ ಮಾತ್ರ ದಯವಿಟ್ಟು ಭಾಳ ಕೆರಗಿರಿ. ಇದು 2nd ಚಾಪ್ಟರ್ಲ್ಲಿ ಸೆಕ್ಷುವಲ್ ರಿಪ್ರೊಡಕ್ಷನ್ ಫ್ಲವರಿಂಗ್ ಪ್ಲಾಂಟ್ಸ್ ಒಂದು 5 ಮಾರ್ಕ್ಸ್ ಕ್ವಶನ್, 5 ಮಾರ್ಕ್ಸ್ ಡ್ರಾಯಿಂಗ್ ಬರೋ ಸಾಧ್ಯತೆಯೂ ಕೂಡ ಇರುತ್ತೆ. ಹಾಗೆ ಚೆನ್ನಾಗಿ ವರ್ಕ್ ಮಾಡಿ. ಇಲ್ಲಿ ಅನಾಟ್ರೋಪಿಸ್ ಓವ್ಯೂಲ್ನ ಡಯಾಗ್ರಾಮ್ ಬರೆದು ಲೇಬಲ್ ಮಾಡಬೇಕಂತೆ. ಸೊ ಹಾಗೇನೆ ಡಿಸ್ಕ್ರೈಬ್ ದ ಸ್ಟ್ರಕ್ಚರ್ ಆಫ್ ಅನಾಟ್ರೋಪಿಸ್ ಓವಿಲ್ ಅಥವಾ ಮೆಗಾಸ್ಪರಜಿಯಂ ಅಂತ ಕೂಡ ಕೇಳ್ಬೋದು. ಅನಾಟ್ರೋಪಿಸ್ ಓವಿಲ್ಗೆ ಡಯಾಗ್ರಾಮ್ ಅನ್ನು ಬರೀಬೇಕಾದ್ರೆ ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಏನಿದೆಯೋ ಅದನ್ನೇ ಫಸ್ಟ್ ನೀವು ಪ್ರಿಫರ್ ಮಾಡಬೇಕು. ಬೇರೆ ರೆಫರೆನ್ಸ್ ಬುಕ್ಗಳಲ್ಲೋ ಅಥವಾ ಬೇರೆ ಇದರಲ್ಲೋ ಈ ಅನಾಟ್ರೋಪಿಸ್ ಓವಿಲೇ ಬೇರೆ ಥರ ಇದೆ, ಇನ್ನೂ ಚೆನ್ನಾಗಿ ಇದಕ್ಕೂ ಕೂಡ ಸುಂದರವಾಗಿರ್ತಕ್ಕಂಥದ್ದೆ ಏನಿಯೋ. ಆದರೆ ನಾವು ಟೆಕ್ಸ್ಟ್ ಬುಕ್ಕಲ್ಲಿ ಇರೋದನ್ನೇ ಫಸ್ಟ್ ಪ್ರಿಫೇರ್ ಮಾಡೋದು ದಯಮಾಡಿ. ಇದನ್ನೇ ಪ್ರಾಕ್ಟೀಸ್ ಮಾಡಿ, ಅಲ್ಲೇನು ಬರೀಬೇಕು ಈ ಚಿತ್ರದಲ್ಲೇ ಬರೀರಿ ಅಂತ. ಅನಾಟ್ರೋಪಿಸ್ ಓವಿಲ್ ಬರೀಬೇಕಾದ್ರೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ನೀವು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಅದು ಅಸಹ್ಯ ಕಾಣುತ್ತೆ. ಬೀಯಿಂಗ್ ಬಯಾಲಜಿ ಸ್ಟೂಡೆಂಟ್ ಯು ಹ್ಯಾವ್ ಟು ಡ್ರಾ ವೆರಿ ನೀಟ್ಲಿ ಅಂಡ್ ಮೇಂಟೈನ್ ದ ಶೇಪ್ ಆಫ್ ದಟ್ ಡಯಾಗ್ರಾಮ್ ಇಸ್ ವೆರಿ ಇಂಪಾರ್ಟೆಂಟ್. ಓಕೆ, ಸೊ ಇಲ್ಲಿ ಫಿಗರನ್ನು ಹೀಗೆ ಹಾಕ್ಬೋದು. ರೈಟ್, ಅನಾಟ್ರೋಪಿಸ್ ಓವಿಲ್ಗೆ
ಫಸ್ಟ್ ಇದು ಎಂಬ್ರಿಯೋ ಸ್ಯಾಕ್ ಮಿಸಲಾ ಟಿಶ್ಯೂ ತರ ಅಂತ ಸರಿ ಎಂಬ್ರಿಯೋ ಸ್ಯಾಕ್ ಇರತಕ್ಕಂತ ರೀಜನ್ ಅನ್ನ ಫಸ್ಟ್ ಹೀಗೆ ಹಾಕೊಳ್ಳಿ ಓಕೆ ಸೋ ಇದಾದ ಮೇಲೆ ನೆಕ್ಸ್ಟ್ ಮಿಸಲಾ ಟಿಶ್ಯೂ ಎಸ್ ಸೋ ಇದು ಮಿಸಲಾ ಟಿಶ್ಯೂ ಇರತಕ್ಕಂತ ಆ ಜಾಗ ಮಿಸಲಾ ಟಿಶ್ಯೂ ಓಕೆ ಇದೆಲ್ಲ ಐದು ಎಂಬ್ರಿಯೋ ಸ್ಯಾಕ್ ಇರತಕ್ಕಂತದ್ದು ನೆಕ್ಸ್ಟ್ ಮಿಸಲಾ ಟಿಶ್ಯೂ ಅಂತ ಹೇಳಿ ಬರ್ತಿದೀನಿ ಇದಾದ ಮೇಲೆ ಇಂಟಿಗ್ಮೆಂಟ್ಸ್ ಸೋ ಇಂಟಿಗ್ಮೆಂಟ್ಸ್ ಬಂದ್ರೆ ಇದು ಎಸ್ ಇನ್ನರ್ ಇಂಟಿಗ್ಮೆಂಟ್ ಬರೀತಾ ಇದೀನಿ ನಾನು ಈಗ ನೋಡಿ ಇನ್ನರ್ ಇಂಟಿಗ್ಮೆಂಟ್ ಶೇಪ್ ಅನ್ನು ಉಳಿಸ್ಕೊಳಕ್ಕೆ ಟ್ರೈ ಮಾಡೋಣ ಓಕೆ ಇದು ಇನ್ನರ್ ಇಂಟಿಗ್ಮೆಂಟ್ ಇದು ಎಸ್ ಈ ಇನ್ನರ್ ಇಂಟಿಗ್ಮೆಂಟ್ ಇಷ್ಟಕ್ಕೆ ಇಷ್ಟೇ ಸಾಕು ಇದಿರಲಿ ರೈಟ್ ಇನ್ನರ್ ಇಂಟಿಗ್ಮೆಂಟ್ ಸೋ ಇದಾದ್ಮೇಲೆ ಔಟರ್ ಇಂಟಿಗ್ಮೆಂಟ್ ಬರೀರಿ ಔಟರ್ ಇಂಟಿಗ್ಮೆಂಟ್ ಎಸ್ ಇನ್ನ ಇಲ್ಲಿ ಔಟರ್ ಇಂಟಿಗ್ಮೆಂಟ್ ಅನ್ನ ಎಸ್ ನೋಡಿ ಸೋ ಹಾಗೇನೆ ಈ ಶೇಪ್ ಅನ್ನು ದಯವಿಟ್ಟು ಓಕೆ ಸೋ ಹೀಗೆ ನೀವು ಮತ್ತೆ ಮತ್ತೆ ಟ್ರೈ ಮಾಡೋದ್ರ ಮೂಲಕ ಬರೀಬಹುದು ಓಕೆ ರೈಟ್ ನನಕಿನ ಚೆನ್ನಾಗಿ ನನಕಿನ ಚೆನ್ನಾಗಿ ನೀವು ಬರೆಯಕ್ಕೆ ಟ್ರೈ ಮಾಡಿ ಓಕೆ ಸೋ ಇದು ಏನು ಅನಾಟ್ರೋಪಿಸ್ ಓವಿಲ್ ಸ್ಟ್ರಕ್ಚರ್ ಅನ್ನು ಪ್ರಾಕ್ಟೀಸ್ ಮಾಡೋದು ದಯಮಾಡಿ ಇನ್ನೂ ಚೆನ್ನಾಗಿ ಬರೆಯಕ್ಕೆ ಟ್ರೈ ಮಾಡಿ ರೈಟ್ ಸೋ ಇದಾದಮೇಲೆ ಇದರ ಲೇಬ್ಲಿಂಗ್ ಮಾಡ್ತಕ್ಕಂಥದ್ದು ನಾವು ಹೇಳಿದ್ವಿ ಫಿಗರ್ಗಿಂತ ಲೇಬಲಿಂಗ್ ಮಾತ್ರ ಇಂಪಾರ್ಟೆಂಟ್ ನಾವು ಮಾರ್ಕ್ಸ್ ಕೊಡ್ತಕ್ಕಂಥದ್ದು ಅಂದರೆ ಅರ್ಥ ಫಿಗರ್ ಕರೆಕ್ಟಾಗಿ ಇರುತ್ತೆ ಅಂತ ಫಿಗರ್ ಚೆನ್ನಾಗಿರಲಿಲ್ಲ ಅಂದರೆ ಲೇಬ್ಲಿಂಗ್ ಹೆಂಗೆ ಬರೋಕ್ಕೆ ಸಾಧ್ಯ ಕರೆಕ್ಟ್ ಲೇಬಲ್ ಮಾಡೋಕ್ಕಂದ್ರೆ ಕರೆಕ್ಟ್ ಫಿಗರ್ ಇರಬೇಕು ಅಲ್ಲಿ ಓಕೆನಾ ಹಾಗಾಗಿ ಆ ಫಿಗರ್ನ ತಾವು ದಯವಿಟ್ಟು ಚೆನ್ನಾಗಿ ಬರೀರಿ ರೈಟ್ ಓಕೆ ಎಸ್ ಏನೇನು ಲೇಬಲ್ ಮಾಡೋದು ದ ಹಂಗೆ ಎಕ್ಸ್ಪ್ಲನೇಷನ್ ಕೊಡಿರ್ಬೋದು ಫಿಮೇಲ್ ಏನು ದಿಸ್ ಅನಾಟ್ರೋಪಿಸ್ ಓವಿಲ್ ಅಥವಾ ಮೆಗಾಸ್ಪರಾಂಜಿಯಂ ಸೊ ದಿಸ್ ಮೆಗಾಸ್ಪರಾಂಜಿಯಂ ಆರ್ ಅನಾಟ್ರೋಪಿಸ್ ಓವಿಲ್ಸ್ ಓವಿಲ್ಸ್ ಆರ್ ದ ಸ್ಟ್ರಕ್ಚರ್ ದಟ್ ಅಟ್ಯಾಚ್ ಟು ದ ಪ್ಲಾಸೆಂಟಾ ಟಿಶ್ಯೂ ಇನ್ ದ ಒವೇರಿಯನ್ ಕ್ಯಾವಿಟಿ ಆಫ್ ದ ಓವೇರಿ ಓವರ್ ಇನ್ ದ ಫ್ಲವರ್ ಸೊ ದಟ್ ಸ್ಟಾಕ್ ದಟ್ ಕನೆಕ್ಟ್ಸ್ ದ ಓವ್ಯೂಲ್ ದಿಸ್ ಅನಾಟ್ರೋಪಿಸ್ ಓವಿಲ್ ಟು ದ ಪ್ಲಾಸೆಂಟಾ ಟಿಶ್ಯೂ ಈಸ್ ಕಾಲ್ಡ್ ಅ ಫ್ಯೂನಿಕಲ್ ಲುಕ್ ಅಟ್ ದಿಸ್ ಈಸ್ ದ ಫ್ಯೂನಿಕಲ್ ಓಕೆ ಸೊ ದಿಸ್ ಈಸ್ ಅ ಫ್ಯೂನಿಕಲ್ ಫ್ಯೂನಿಕಲ್ ಓಕೆ ದ ಸ್ಟಾಕ್ ಆಫ್ ದ ಓವ್ಯೂಲ್ ದಟ್ ಅಟ್ಯಾಚಸ್ ದಸ್ ದ ಓವ್ಯೂಲ್ ಟು ದ ಪ್ಲಾಸೆಂಟಾ ಟಿಶ್ಯೂ ಅಂಡ್ ದಿಸ್ ಸ್ಟಾಕ್ ಅಟ್ಯಾಚಸ್ ದ ಓವ್ಯೂಲ್ ಪ್ರಾಪರ್ ಅಟ್ ಎ ಜಂಕ್ಷನ್ ದಟ್ ಜಂಕ್ಷನ್ ಈಸ್ ಕಾಲ್ಡ್ ಹೈಲಮ್ ಓಕೆ ದಟ್ ಈಸ್ ಕಾಲ್ಡ್ ಹೈಲಮ್ ದಟ್ ಜಂಕ್ಷನ್ ಆಫ್ಟರ್ ದಿಸ್ ದೇರ್ ಇಸ್ ಎ ರಾಫೆ ಇಸ್ ಆಲ್ಸೋ ದೇರ್ ಅದ್ರ ಬಗ್ಗೆ ನಾವೇನು ಡಿಸ್ಕಶನ್ ಇಲ್ಲ ಬೇಡ ಬಿಟ್ಬಿಡೋಣ ಅಂಡ್ ದೆನ್ ದಟ್ ಓವ್ಯೂಲ್ ಪ್ರಾಪರ್ ಓವ್ಯೂಲ್ ಪ್ರಾಪರ್ ಕನ್ಸಿಸ್ಟ್ ಆಫ್ ಮ್ಯೂಸೆಲಾರ್ ಟಿಶ್ಯೂ ಸೊ ದಿಸ್ ಈಸ್ ಅ ಮ್ಯೂಸೆಲಾರ್ ಟಿಶ್ಯೂ ಮ್ಯೂಸೆಲಾರ್ ಟಿಶ್ಯೂ ಓಕೆ ಎಸ್ ದಿಸ್ ಅ ಮ್ಯೂಸೆಲಾರ್ ಟಿಶ್ಯೂ ವಿಚ್ ಇಸ್ ಎನ್ಕ್ಲೋಸ್ಡ್ ಬೈ ಇಂಟೆಗ್ಮೆಂಟ್ಸ್ ಇಟ್ ಈಸ್ ಎನ್ಕ್ಲೋಸ್ಡ್ ಬೈ ಇಂಟೆಗ್ಮೆಂಟ್ಸ್ ದೋಸ್ ಆರ್ ಟೂ ಇಂಟೆಗ್ಮೆಂಟ್ಸ್ ದಿಸ್ ಇಸ್ ಔಟರ್ ಓಕೆ ಸೊ ಔಟರ್ ಇಂಟೆಗ್ಮೆಂಟ್ ದಿಸ್ ಇಸ್ ಇನ್ನರ್ ಓಕೆ ಇನ್ನರ್ ಇಂಟೆಗ್ಮೆಂಟ್ ಸೊ ಇಂಟೆಗ್ಮೆಂಟ್ಸ್ like this okay so integuments so these integuments are later after maturity the ovule later develops into seed and integuments develops into seed coats outer integument into testa and inner integument into tegmen okay like that so this ovule has a two polar region there is a terminal pole and the basal one this a terminal pole is called terminal pole so that is called a micropylar pole okay so that is micropylar ಸೊ ಮೈಕ್ರೋ ಪೈಲಾರ್ ಅಥವಾ ಮೈಕ್ರೋ ಪೈಲ್ ಪೋಲ್ ಅಂತ ಮೈಕ್ರೋ ಪೈಲಾರ್ ಪೋಲ್ ಅಂಡ್ ಬೇಸಲ್ ಒನ್ ದಿಸ್ ಈಸ್ ಕಾಲ್ಡ್ ಚಲಜಲ್ ಪೋಲ್ ಓಕೆ ಸೊ ದಿಸ್ ಈಸ್ ಚಲಜಲ್ ಪೋಲ್ ಟೂ ಪೋಲ್ಸ್ ಓಕೆ ಚಲಜಲ್ ಪೋಲ್ ಅಂಡ್ ದೀಸ್ ಇಂಟಿಗ್ಮೆಂಟ್ಸ್ ಆರ್ ದೇ ಆರ್ ನಾಟ್ ಕಂಪ್ಲೀಟ್ಲಿ ಎನ್ಕ್ಲೋಸ್ ದ ಮ್ಯೂಸೆಲಾರ್ ಟಿಶ್ಯೂ ದೇ ಲೆಫ್ಟ್ ಎ ಸ್ಮಾಲ್ ಪೋರ್ ಅಟ್ ದ ಟಾಪ್ ಅಟ್ ದ ಟರ್ಮಿನಲ್ ದಟ್ ಪೋರ್ ಇಸ್ ಕಾಲ್ಡ್ ಮೈಕ್ರೋ ಪೈಲ್ ಓಕೆ ದಟ್ ಇಸ್ ಕಾಲ್ಡ್ ಸೋ ಮೈಕ್ರೋಪೈಲ್ ಸೋ ಮೈಕ್ರೋಪೈಲ್ ಪೋಲ್ ಅಂತ ಫಾರ್ ಮೈಕ್ರೋಪೈಲ್ ಓಕೆ ನೆಕ್ಸ್ಟ್ ಇನ್ ದ ಮ್ಯೂಸೆಲಾರ್ ಪ್ರಾಪರ್ ಇನ್ ದ ಮ್ಯೂಸೆಲಾರ್ ಟಿಶ್ಯೂ ಒನ್ ಆಫ್ ದ ಮ್ಯೂಸೆಲಾರ್ ಸೆಲ್ ವಿಚ್ ಲೇಟರ್ ಅಂಡರ್ಗೋಸ್ ಅ ರ್ಯಾಪಿಡ್ ಗ್ರೋತ್ ಅಂಡ್ ಡೆವಲಪ್ಮೆಂಟ್ ಟು ಫಾರ್ಮ್ ಅನ್ ಆರ್ಕಿಸ್ಪೋರಿಯಲ್ ಸೆಲ್ ಅಂಡ್ ಫೈನಲ್ ಇಟ್ ಫಾರ್ಮ್ಸ್ ಅ ಫೀಮೇಲ್ ಗ್ಯಾಮೆಟೋಫೈಟ್ ಸೊ ಅದೆಲ್ಲ ಮೈಕ್ರೋಸ್ಪೋರೋಜೆನಿಸಿಸ್ ಅಲ್ಲಿ ಎಕ್ಸ್ಪ್ಲೇನ್ ಮೆಗಾಸ್ಪೋರೋಜೆನಿಸಿಸ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ ಸೊ ಹಾಗಾಗಿ ಇದು ಎಂಬ್ರಿಯೋ ಸ್ಯಾಕ್ ಓಕೆ
So embryo a sac. Embryo sac agade illi jalachanada pol kade antipodals irutte alva. Next kade egg operators irutte egg operators ಮತ್ತೆ ಇದು ಸೆಂಟ್ರಲ್ ಸೆಲ್ ಇರುತ್ತೆ ಅವನು ಕೂಡ ಬೇಕಾ ನೀವು ಲೇಬಲಿಂಗ್ ಮಾಡಬಹುದು ಓಕೆನಪ್ಪ ಸೊ ಈ ತರ ಲೇಬಲ್ ಮಾಡೋದನ್ನ ನಾವು ಕಲ್ತೀವಿ ಫಸ್ಟ್ ಎಸ್ ಆರ್ ದಿಸ್ ಈಸ್ ದ ಡಯಾಗ್ರಾಮ್ ಅಂಡ್ ಎಕ್ಸ್ಪ್ಲನೇಷನ್ ಈಸಿ ನೀವೇ ಪ್ರಾಕ್ಟೀಸ್ ಮಾಡಿ ಹಂಗೆ ಎಕ್ಸ್ಪ್ಲನೇಷನ್ ಕೂಡ ಹೇಳಕ್ ಹೋಗಿ ಓಕೆ ರೈಟ್ ಸೊ ಇದನ್ನ ಹೇಳ್ಸೋಣ ಬಟ್ ನೆಕ್ಸ್ಟ್ ಕ್ವಶನ್ ನೆಕ್ಸ್ಟ್ ಕ್ವಶನ್ ಅಂತ ನೋಡ್ಬಿಡೋಣ ಎಸ್ ಅವರ 33 ಕ್ವಶನ್ ಕ್ವಶನ್ ನಂಬರ್ 33 ಇಸ್ ಲೈಕ್ ದಿಸ್ ಓಕೆ ಸಮರೈಸ್ The steps you would suggest to be undertaken to obtain foreign gene project. Suggest the steps. So summarize the steps. Summarize the steps you would suggest to be undertaken to obtain the foreign gene product. So atyanta important aagirthakanta ond olle question idu. So nan time waste aagutilla gotilla. But just now. ಸ್ಟೆಪ್ಸ್ ಅನ್ನ ಸಮರೈಸ್ ಮಾಡಕ್ಕೆ ಹೇಳಿದ್ದಾರೆ ಸ್ಟೆಪ್ಸ್ ಅನ್ನ ಅಂದ್ರೆ ರೀಕಾಂಬಿನೆಂಟ್ ಡಿಎನ್ಎ ಟೆಕ್ನಾಲಜಿಯ ಎಲ್ಲಾ ಸ್ಟೆಪ್ಸ್ ಅನ್ನ ಫಾರಿನ್ ಜೀನ್ ಪ್ರಾಡಕ್ಟ್ ಅನ್ನ ಪಡ್ಕೋಬೇಕಂದ್ರೆ ರೀಕಾಂಬಿನೆಂಟ್ ಡಿಎನ್ಎ ಸ್ಟೆಪ್ಸ್ ಅನ್ನ ಎಲ್ಲಾ ಸ್ಟೆಪ್ಸ್ ಅನ್ನ ನಾವು ಹೇಳಬೇಕಾಗುತ್ತೆ ಸೊ ಅವನ ಸ್ಟೆಪ್ಸ್ ಅಷ್ಟನ್ನ ಇಲ್ಲಿ ಎಕ್ಸ್ಪ್ಲನೇಷನ್ ಏನು ಜಾಸ್ತಿ ಎಕ್ಸ್ಪ್ಲನೇಷನ್ ಇಲ್ಲ ಸ್ಟೆಪ್ಸ್ ಅನ್ನ ಮಾತ್ರ ಹೇಳಬೇಕು ನಾನು ಸ್ಟೆಪ್ಸ್ ಅನ್ನ ಬ್ರೀಫ್ ಎಕ್ಸ್ಪ್ಲನೇಷನ್ ಹೋಗ್ತಾ ಇರ್ತೇನೆ ಆಫ್ ಕೋರ್ಸ್ ಇದು ಡೆಪ್ತ್ ಎಲ್ಲ ಗೊತ್ತಿರಬೇಕಾಗುತ್ತೆ ಇಲ್ಲಿ ನನಗೆ ಸಮರೈಸ್ ಹೇಳಿ ಹೇಳೋದ್ರಿಂದ ಸ್ಟೆಪ್ಸ್ ಹೇಳಕ್ಕೆ ಹೇಳೋದ್ರಿಂದ ಅಷ್ಟು ಮಾತ್ರ ಮಾಡ್ಕೊಂಡು ಹೋಗ್ತೀನಿ ಎಷ್ಟಾಗುತ್ತೆ ಅಷ್ಟು ಎನ್ಲಾರ್ಜ್ ಮಾಡೋಣ ಓಕೆ ಕಮನ್ ಸೊ ಹಿಯರ್ ವಾಟ್ ಆರ್ ದ ವೇರಿಯಸ್ ಸ್ಟೆಪ್ಸ್ ದಟ್ ಆರ್ ಇನ್ವಾಲ್ವ್ಡ್ ಡ್ಯೂರಿಂಗ್ ಒಬ್ಟೇನಿಂಗ್ ದ ಫಾರಿನ್ ಜೀನ್ ಪ್ರಾಡಕ್ಟ್ ಯಾವುದೇ ಜೀನ್ ಪ್ರಾಡಕ್ಟ್ ಅನ್ನ ಫಾರಿನ್ ಜೀನ್ ಪ್ರಾಡಕ್ಟ್ ಪಡ್ಕೋಬೇಕಾದ್ರೆ ಫಸ್ಟ್ ನಾವು ಫಾರಿನ್ ಜೀನ್ ಅನ್ನ ತಂದು ಅದನ್ನ ರಿಕಮ್ ಡಿ ಎನ್ ಮಾಡಿ ಅನಂತರ ಹೋಸ್ಟೆಲ್ ಅಲ್ಲಿ ಹಾಕಿ ಅಲ್ಲಿ ಜೀನ್ ಪ್ರಾಡಕ್ಟ್ ಅನ್ನು ಪಡ್ಕೊಂಡು ಅಂತರ ಡೌನ್ ಸ್ಟ್ರೀಮಿಂಗ್ ಅಲ್ಲಿ ಅದನ್ನ ನಾವು ಪ್ಯೂರಿಫೈ ಮಾಡಿ ಪ್ರಿಸರ್ವೇಷನ್ ಮಾಡಬೇಕು ಅಲ್ಲಿ ತನಕ ಹೋಗ್ಬೇಕಂದ್ರೆ ಏನೇ ಸ್ಟೆಪ್ಸ್ ಅನ್ನ ಆಕ್ಚುಲಿ ಫಾಲೋ ಮಾಡ್ತಾರೆ ಅಂತಕ್ಕಂಥದ್ದು ಮೊದಲನೇ ಆ ಸ್ಟೆಪ್ ಅಲ್ಲಿ ಹೇಳಿದ ಐಸೋಲೇಷನ್ ಓಕೆ ಸೊ ಐಸೋಲೇಷನ್ ಆಫ್ ಅ ಜೆನೆಟಿಕ್ ಮೆಟೀರಿಯಲ್ ಜೆನೆಟಿಕ್ ಆ ಮಟೀರಿಯಲ್ ಸೊ ನಥಿಂಗ್ ಬಟ್ ದಟ್ ಈಸ್ ಅ ಜೀನ್ ಸೊ ಫ್ರಮ್ ವಾಟ್ ಆರ್ಗ್ಯಾನಿಸಮ್ ಆಫ್ ಚಾಯ್ಸ್ ಸೊ ಆರ್ಗ್ಯಾನಿಸಮ್ ಆಫ್ ಅ ಚಾಯ್ಸ್ ರೈಟ್ ಇದು ದಟ್ ಈಸ್ ಐಸೋಲೇಷನ್ ಜೆನೆಟಿಕ್ ಮೆಟೀರಿಯಲ್ ಅಂತ ಬರ್ತದೆ ಸಾಕ್ ಐಸೋಲೇಷನ್ ಜೆನೆಟಿಕ್ ಮೆಟೀರಿಯಲ್ ಓಕೆ ಐಸೋಲೇಷನ್ ಆಫ್ ಜೆನೆಟಿಕ್ ಮಟೀರಿಯಲ್ ಸೊ ಇದು ಬಹಳಷ್ಟು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ನಮ್ಗೆ ಯಾವುದು ಜೀನು ಬೇಕಾಗಿದೆಯೋ ಅದು ಜೀನ್ ಆಫ್ ಇಂಟ್ರೆಸ್ಟ್ ನಮಗೆ ಬೇಕಾಗಿರೋ ಜೀನ್ ಅನ್ನ ಜೀನ್ ಆಫ್ ಇಂಟ್ರೆಸ್ಟ್ ಅಂತ ಕರಿಬೇಕು ಆ ಜೀನ್ ಆಫ್ ಇಂಟ್ರೆಸ್ಟ್ ಯಾವುದು ಆರ್ಗ್ಯಾನಿಸಮ್ ಅಲ್ಲಿ ಐತೆ ಪ್ಲಾಂಟ್ ಅನಿಮಲ್ ಎಲ್ಲರೂ ಇದೆ ಬ್ಯಾಕ್ಟೀರಿಯಾದಲ್ಲೋ ಆ ಯಾರ್ತವ ಇದೆಯೋ ಆ ಜೀವನ ಆರ್ಗ್ಯಾನಿಸಮ್ ಆಫ್ ಚಾಯ್ಸ್ ಅನ್ಬೇಕು ಆ ಆರ್ಗಮ್ ಚಾಯ್ಸ್ ಅಲ್ಲಿರೋ ನನಗೆ ಬೇಕಾದ ಜೀನ್ ಇದೆಯಲ್ಲ ಅದನ್ನ ಅಲ್ಲಿಂದ ಐಸೋಲೇಟ್ ಮಾಡ್ಕೊಂಡು ತರ್ತಕ್ಕಂಥದ್ದು ಫಸ್ಟ್ ಸ್ಟೆಪ್ಪು ಹಂಗೆ ಐಸೋಲೇಟ್ ಮಾಡ್ತಕ್ಕಂಥದ್ದು ಕೂಡ ತುಂಬ ಕಾಂಪ್ಲಿಕೇಟ್ ವಿಷಯ ಇರ್ತಕ್ಕಂಥದ್ದು ಎರಡು ಮಾರ್ಸ್ಗೆ ಐಸೋಲೇಷನ್ ಆಫ್ ಡಿ ಎನ್ ಎ ಅಥವಾ ಐಸೋಲ್ ಆಫ್ ಜೀನ್ ಅನ್ನ ನಿಮ್ಗೆ ಎರಡು ಮಾರ್ಸ್ ಕೂಡ ಕೇಳ್ಬೋದು ಸೊ ಅಲ್ಲಿ ವಾಟ್ ಆರ್ ದ ವೇರಿಯಸ್ ಈವೆಂಟ್ಸ್ ದಟ್ ಟೇಕ್ ಅಂತ ಪ್ಲೇಸ್ ಹಿಯರ್ ಡ್ಯೂರಿಂಗ್ ದಿಸ್ ಸ್ಟೆಪ್ ಫಸ್ಟ್ ದ ಸಮ್ ಟಿಶ್ಯೂ ಈಸ್ ಎಕ್ಸ್ಟ್ರಾಕ್ಟೆಡ್ ಈಸ್ ಟೇಕನ್ ಔಟ್ ಫ್ರಮ್ ದಟ್ ಆರ್ಗ್ಯಾನಿಸಮ್ ಚಾಯ್ಸ್ ಅಂಡ್ ದಟ್ ಟಿಶ್ಯೂ ಕನ್ಸಿಸ್ಟ್ ಅವರ್ ಜೀನ್ ಆಫ್ ಇಂಟ್ರೆಸ್ಟ್ ಅಲಾಂಗ್ ವಿತ್ ದಟ್ ಡಿ ಎನ್ ಎ ದೇರ್ ಆರ್ ಸೋ ಮೆನಿ ದ ರಿಲೇಟೆಡ್ ಕಾಂಪೋನೆಂಟ್ಸ್ ಲೈಕ್ ಆರ್ ಎನ್ ಎ ಪ್ರೋಟೀನ್ಸ್ ಕಾರ್ಬೋಹೈಡ್ರೇಟ್ಸ್ ಲಿಪಿಡ್ಸ್ ಸೋ ಮೆನಿ ಥಿಂಗ್ಸ್ ಆರ್ ದೇರ್ ಬಟ್ ಆಫ್ ದೆಮ್ ವಿ ನೀಡ್ ಅವರ್ ಓನ್ ಡಿ ಎನ್ ಎ ಫಸ್ಟ್ ವಿ ಹ್ಯಾವ್ ಟು ಎಕ್ಸ್ಟ್ರಾಕ್ಟ್ ದ ಡಿ ಎನ್ ಎ ಅಂಡ್ ದೆನ್ ವಿ ಗೋ ಫಾರ್ ಅವರ್ ಜೀನ್ ಆಫ್ ಇಂಟ್ರೆಸ್ಟ್ ಫಸ್ಟ್ ಡಿ ಎನ್ ಎನ್ ಅಲ್ಲಿಂದ ಹೊರ ತೆಗೆಯೋಣ ಆಮೇಲೆ ಯಾಕಂದ್ರೆ ಅದರಲ್ಲಿ ಸೆಲ್ ವಾಲ್ ಇರ್ತದೆ ಹೆಚ್ಚು ಕಡೆ ಈ ಬ್ಯಾಕ್ಟೀರಿಯಾ ಆದ್ರೆ ಫಂಗೈ ಆದ್ರೆ ಅಲ್ಲೆಲ್ಲ ಸೆಲ್ ವಾಲಿನ್ ಪ್ರಾಬ್ಲಮ್ ಪ್ಲಾಂಟ್ಸ್ ಎಲ್ಲ ಆದ್ರೆ ಸೆಲ್ ವಾಲ್ ಇದೆ ಅಫ್ಕೋರ್ಸ್ ಅನಿಮಲ್ ಏನ್ ಸೆಲ್ ವಾಲ್ ಇಲ್ಲ ಸೊ ಅಲ್ಲಿ ಸೆಲ್ ಮೆಂಬ್ರೇನ್ ಅಷ್ಟೇ ನೋಡ್ಬೇಕು ಈಗ ಫಸ್ಟ್ ಸೆಲ್ ವಾಲ್ ಅನ್ನ ನಾವು ಏನು ಡೈಜೆಸ್ಟ್ ಮಾಡ್ಬೇಕಾಗತ್ತೆ ಇನ್ನು ಅದ್ರೊಳಗಡೆ ಹೋಗ್ಬಿಟ್ರೆ ಡಿ ಎನ್ ಎ ಬಿಟ್ಟು ಇನ್ನುಳಿದಾರೆ ಯಾರ್ಯಾರು ಎಲ್ಲರೂ ಆರ್ ಎನ್ ಎನ್ನ ಪ್ರೋಟೀನ್ ಅನ್ನ ಕಾರ್ಬೋಹೈಡ್ರೇಟ್ಸ್ ಅನ್ನ ಲಿಪಿಡ್ಸ್ ಅನ್ನ ಎಲ್ಲ ನಾವು ಡೈಜೆಸ್ಟ್ ಮಾಡ್ಬೇಕಾಗತ್ತೆ ಹಾಗೆ ಡೈಜೆಸ್ಟ್ ಮಾಡ್ಕರೆ ಫಸ್ಟ್ ಯಾರು ಆಗಮ್ ಚಾಯ್ಸು ಬೈ ಚಾನ್ಸ್ ಇಟ್ ಈಸ್ ಬ್ಯಾಕ್ಟೀರಿಯಾ ಸೊ ಅದೇನು ಬ್ಯಾಕ್ಟೀರಿಯಾ ಆಯ್ತು ಅಂತ ಇಟ್ಕೊಳ್ಳೋಣ ಲೈಸೋಝೈಮ್ ಎಂಜೈಮ್ ನ ಬಳಸಿ ಬ್ಯಾಕ್ಟೀರಿಯಲ್ ಸೆಲ್ ವಾಲ್ ಅನ್ನ ಡೈಜೆಸ್ಟ್ ಮಾಡಬೇಕು ಓಕೆ ಬಚಾಸ್ ಇದೊಂದು ಪ್ಲಾಂಟ್ಸ್ ಎಲ್ಲ ಆಯ್ತು ಅಂತ ಇಟ್ಕೊಳ್ಳೋಣ ಸೆಲ್ಯುಲೇಸೆ ಎಂಜೈಮ್ ಅನ್ನ ಬಳಸಿ ಅದನ್ನ ಡೈಜೆಸ್ಟ್ ಮಾಡಬೇಕು ಅದು ಫಂಗೈಸ್ ಎಲ್ಲ ಆಯ್ತು ಅಂತ ಇಟ್ಕೊಳ್ಳೋಣ ನಮಗೆ ಬೇಕಾದ ಜೀನ್ ಫಂಗೈನಲ್ಲಿದೆ ಅಂತ ಆ ಸುತ್ತ ಸೆಲ್ ವಾಲ್ ಕೈಟಿನ್ ಇಂದ ಆಗಿದೆ ಅಂತ ಗೊತ್ತಿದೆ ಅದಕ್ಕೆ ಕೈಟಿನೇಸೆ ಎಂಜೈಮ್ ಬಳಸಬೇಕು ಬೈ ಯೂಸಿಂಗ್ ಸೊ ಲೈಸೋಝೈಮ್ ಸೆಲ್ಯುಲೇಸೆ ಆರ್ ಕೈಟಿನೇಸೆ ವಿ ಹ್ಯಾವ್ ಟು ಡೈಜೆಸ್ಟ್ ದ ಸೆಲ್ ವಾಲ್
ಆಫ್ ದಟ್ ಟಿಶ್ಯೂ ಸೊ ಸೆಲ್ ಒನ್ ಫಸ್ಟ್ ಡೈಜೆಸ್ಟ್ ಮಾಡಕ್ಕೆ ಕೆಲಸ ನಡೆಯಬೇಕು ಆಫ್ಟರ್ ದಟ್ ವಾಟ್ ದೆನ್ ದ ರಿಮೈನಿಂಗ್ ಕಾಂಪೋನೆಂಟ್ಸ್ ಅದರ್ ದನ್ ಡಿಎನ್ಎ ಸಚ್ ಆಸ್ ಪ್ರೋಟೀನ್ಸ್ ಆರ್ ಡೈಜೆಸ್ಟೆಡ್ ಬೈ ಯೂಸಿಂಗ್ ಪ್ರೋಟಿಯೇಸ್ ಆರ್ಎನ್ಎ ಡೈಜೆಸ್ಟೆಡ್ ಬೈ ಆರ್ಎನ್ಎಸ್ ಅಂಡ್ ಕಾರ್ಬೋಹೈಡ್ರೇಟ್ಸ್ ಬೈ ಸೊ ಕಾರ್ಬಾಕ್ಸಿಲೇಸ್ ಎಂಜೈಮ್ಸ್ ಹಂಗೆ ಬೇರೆ ಬೇರೆ ಎಂಜೈಮ್ಸ್ ಇರಾಕಾರ ಇಲ್ಲಿ ಪ್ರೋಟಿಯೇಸ್ ಆರ್ಎನ್ಎಸ್ ಮತ್ತೆ ಸೆಲ್ ವಾಲ್ ಡೈಜೆಸ್ಟ್ ಮಾಡಕ್ಕೆ ಯಾರು ಅವ್ರ ಬಗ್ಗೆ ಮಾತಾಡಿದೀವಿ ಅವ್ರನ್ನ ಹೇಳ್ಬೇಕು ನೀವು ಸೊ ಆಫ್ಟರ್ ಆಲ್ ದಿಸ್ ದ ಡಿಎನ್ಎ ಈಸ್ ಪ್ರಿಸಿಪಿಟೇಟೆಡ್ ಬೈ ಸೆಂಟ್ರಿಫಿಕೇಶನ್ ಯೂಸಿಂಗ್ ಪ್ರಿಸಿಪಿಟೇಟ್ ಯೂಸಿಂಗ್ ಚಿಲ್ಲಡ್ ಎಥನಾಲ್ ಚಿಲ್ಲಡ್ ಎಥನಾಲ್ ಬಳಸ್ಕೊಂಡು ಇದನ್ನ ಪ್ರಿಸಿಪಿಟೇಟ್ ಮಾಡಬೇಕು ಇನ್ ದಟ್ ಚಿಲ್ಲಡ್ ಎಥನಾಲ್ ಇಟ್ ಅಪಿಯರ್ಸ್ ಲೈಕ್ ಅ ಫೈನ್ ಥ್ರೆಡ್ ಲೈಕ್ ಸ್ಟ್ರಕ್ಚರ್ ಅದನ್ನೆಲ್ಲ ಸ್ಪೂಲಿಂಗ್ ಔಟ್ ಮಾಡಿ ಹೊರ ತೆಗೆದಲ್ಲಿ ಇದೆ ಇದೊಂದು ಎರಡು ಮೂರು ಪಾಯಿಂಟ್ಸ್ ಅಲ್ಲಿ ಹೇಳಬೇಕಾಗುತ್ತೆ ಐಸೋಲೇಷನ್ ಆಫ್ ಡಿಎನ್ಎ ಓಕೆ ಈ ಫೈನ್ ಥ್ರೆಡ್ಸ್ ಆಫ್ ಡಿಎನ್ಎ ಬಂದಿದೆ ವಾಟ್ ನೆಕ್ಸ್ಟ್ ದೇರ್ ಇಸ್ ಕಟಿಂಗ್ ನೆಕ್ಸ್ಟ್ ಕಟಿಂಗ್ ಆಫ್ ಡಿಎನ್ಎ ಓಕೆ ಸೊ ಕಟಿಂಗ್ ಆಫ್ ಡಿಎನ್ಎ ಯೂಸಿಂಗ್ ಓಕೆ ಯೂಸಿಂಗ್ ರೆನ್ಸ್ ಸೊ ಇದು ನಮ್ಮ ನೆಕ್ಸ್ಟ್ ಸ್ಟೆಪ್ ಕಟಿಂಗ್ ಆಫ್ ಡಿಎನ್ಎ ಯೂಸಿಂಗ್ ಸ್ಪೆಸಿಫಿಕ್ ರೆಸ್ಟ್ರಿಕ್ಟೆಡ್ ಎಂಡೋ ನ್ಯೂಕ್ಲಿಯೇಸಸ್ ಸೊ ರೆಸ್ಟ್ರಿಕ್ಟೆಡ್ ಎಂಡೋ ನ್ಯೂಕ್ಲಿಯೇಸ್ ಎಂಜೈಮ್ಗಳು ಏನಿದವಲ್ಪ ಸೊ ಅವನ್ನ ಬಳಸ್ಕೊಂಡು ನಾವು ಪರ್ಟಿಕ್ಯುಲರ್ ಇದನ್ನ ಬಳಸ್ಕೊಂಡು ಕಟ್ ಮಾಡ್ತಕ್ಕಂಥ ಕೆಲಸ ನಮ್ಗೆ ನೆಕ್ಸ್ಟ್ ಮಾಡ್ತಕ್ಕಂಥದ್ದು ಸೊ ಅದಕ್ಕೆ ಅದ್ರ ಬಗ್ಗೆ ಎಲ್ಲ ರೆನ್ಗಳ ಬಗ್ಗೆ ಎಲ್ಲ ಒಂದು ಸಪ್ರೇಟ್ ಕ್ಲಾಸ್ ಬೇಕು ರೆಗ್ಯುಲರ್ ಕ್ಲಾಸ್ ಬೇಕಷ್ಟು ಕೇಳಿರ್ತೀರ ಇಲ್ಲೇನು ಫೈನ್ ಥ್ರೆಡ್ಸ್ ಆಫ್ ಡಿ ಎನ್ ಎ ಸಬ್ಜೆಕ್ಟೆಡ್ ಫಾರ್ ಕ್ಲೀವಿಂಗ್ ಆರ್ ಕಟಿಂಗ್ ಆರ್ ಫ್ರಾಗ್ಮೆಂಟೇಷನ್ ಸೊ ಅಕಾರ್ಡಿಂಗ್ ಟು ದೇರ್ ಕ್ಲೀವಿಂಗ್ ಸೈಟ್ ಅಥವಾ ರೆಸ್ಟ್ರಿಕ್ಷನ್ ಸೈಟ್ ಇನ್ ಆಧಾರ ಮೇಲೆ ಕಟ್ ಮಾಡ್ತವೆ ಸೊ ಯೂಸಿಂಗ್ ಎ ಸ್ಪೆಸಿಫಿಕ್ ರೆನ್ ಸ್ಪೆಸಿಫಿಕ್ ರೆನ್ ಅಲ್ಲಿ ಈಕೋ ಆರ್ ಫಸ್ಟ್ ಇನ್ ಥರ್ಡ್ ಅಥವಾ ಇನ್ ಸೆಕೆಂಡ್ ಈಗ ಪರ್ಟಿಕ್ಯುಲರ್ ಬೇಕಾಸ್ಟ್ ರೆನ್ ಗಳನ್ನ ಬಳಸ್ಕೋಬಹುದು ಆ ಸೂಟಬಲ್ ರೆನ್ ಅನ್ನು ಬಳಸ್ಕೊಂಡು ಈ ಕಟ್ ಮಾಡಬೇಕು ಇಂಟು ಡಿಫ್ರೆಂಟ್ ಫ್ರಾಗ್ಮೆಂಟ್ಸ್ ಸೊ ಅವನ್ನ ಡಿಫ್ರೆಂಟ್ ಫ್ರಾಗ್ಮೆಂಟ್ಸ್ ಆಗಿ ಕಟ್ ಮಾಡ್ತಕ್ಕಂಥ ಕೆಲಸ ಇಲ್ಲಿ ನಡೀತಾ ದಟ್ ಇಸ್ ಅ ಫ್ರಾಗ್ಮೆಂಟೇಷನ್ ಆಫ್ ಡಿಎನ್ಎ ಅಂತಕ್ಕಂಥದ್ದು ಎರಡನೇದು ಸೊ ಈ ಫ್ರಾಗ್ಮೆಂಟೇಷನ್ ಆಫ್ ಡಿಎನ್ಎ ಅಂದ್ರೆ ವಾಟ್ ನೆಕ್ಸ್ಟ್ ಆಫ್ಟರ್ ಫ್ರಾಗ್ಮೆಂಟೇಷನ್ ದೀಸ್ ಡಿಎನ್ಎ ಫ್ರಾಗ್ಮೆಂಟ್ಸ್ ಆರ್ ಸಪರೇಟೆಡ್ ದೋಸ್ ಆರ್ ಸಪರೇಟೆಡ್ ಬೇಸ್ಡ್ ಆನ್ ದೇರ್ ಸೈಜ್ ಅಂಡ್ ನೆಟ್ ಚಾರ್ಜ್ ಬೇಸ್ಡ್ ಆನ್ ದೇರ್ ಸೈಜ್ ಅಂಡ್ ನೆಟ್ ಚಾರ್ಜ್ ವಿ ಕ್ಯಾನ್ ಸಪರೇಟ್ ದೀಸ್ ಡಿಎನ್ಎ ಇನ್ ಅಗರೋಸ್ ಜೆಲ್ ಮೀಡಿಯಂ ಇನ್ ಅಗರೋಸ್ ಜೆಲ್ ಮೀಡಿಯಂ ಸೊ ಟೇಕಿಂಗ್ ಇನ್ ದ ಅಗರೋಸ್ ಜೆಲ್ ಸ್ಲ್ಯಾಬ್ ಸೊ ಅಗರೋಸ್ ಜೆಲ್ ಸ್ಲ್ಯಾಬ್ ಡಿವೈಸ್ ವಿಯರ್ ಇಟ್ ಕನ್ಸಿಸ್ಟ್ ಆನ್ ಎಲೆಕ್ಟ್ರೋಲೈಟ್ ದಟ್ ಇಸ್ ಅಗರೋಸ್ ಜೆಲ್ ಆಸ್ ಎಲೆಕ್ಟ್ರೋಲೈಟ್ ಅಂಡ್ ಇಟ್ ಹ್ಯಾಸ್ ಆನೋಡ್ ಅಂಡ್ ಕ್ಯಾಥೋಡ್ ಎಲೆಕ್ಟ್ರೋಡ್ಸ್ ಅಂಡ್ ವಿ ಹಾವ್ ಟು ಲೋಡ್ ದೀಸ್ ಡಿಎನ್ಎ ಫ್ರಾಗ್ಮೆಂಟ್ಸ್ ಇನ್ ಟು ದಿಸ್ ವೆಲ್ ಇನ್ ಟು ದಿಸ್ ಅಗರೋಸ್ ಜೆಲ್ ಸ್ಲ್ಯಾಬ್ ಥ್ರೂ ದ ವೆಲ್ಸ್ ಅಂಡ್ ಸಬ್ಜೆಕ್ಟೆಡ್ ಫಾರ್ ಎಲೆಕ್ಟ್ರಿಕ್ ಕರೆಂಟ್ ವೆನ್ ಎಲೆಕ್ಟ್ರಿಕ್ ಕರೆಂಟ್ ಇಸ್ ಅಲೋಡ್ ಟು ಪಾಸ್ ಥ್ರೂ ದಿಸ್ ಎಲೆಕ್ಟ್ರೋಲೈಟ್ ದಟ್ ಇಸ್ ಅಗರೋಸ್ ಜೆಲ್ ಆನೋಡ್ ಬಿಕಮ್ಸ್ ಪಾಸಿಟಿವ್ ಚಾರ್ಜ್ ಕ್ಯಾಥೋಡ್ ಬಿಕಮ್ಸ್ ನೆಗೆಟಿವ್ ಚಾರ್ಜ್ ದಿಸ್ ಆನೋಡ್ ನೆಗೆಟಿವ್ ಚಾರ್ಜ್ಡ್ ಆನೋಡ್ ಅಟ್ರಾಕ್ಟ್ಸ್ ದಿಸ್ ನೆಗೆಟಿವ್ಲಿ ಚಾರ್ಜ್ಡ್ ಡಿಎನ್ಎ ಪಾಸಿಟಿವ್ಲಿ ಚಾರ್ಜ್ಡ್ ಆನೋಡ್ ಅಟ್ರಾಕ್ಟ್ಸ್ ನೆಗೆಟಿವ್ಲಿ ಚಾರ್ಜ್ಡ್ ಡಿಎನ್ಎ ಓಕೆ ಆಸ್ ಇಸ್ ದಟ್ ದಿಸ್ ಡಿಎನ್ಎ ಸ್ಮಾಲರ್ ಥ್ರೆಡ್ಸ್ ಮೂವ್ಸ್ ಫಾಸ್ಟರ್ ದನ್ ದ ಲಾರ್ಜರ್ ಒನ್ ಹೆನ್ಸ್ ದೇ ಅರೇಂಜ್ಡ್ ಇನ್ ಎ ಪರ್ಟಿಕ್ಯುಲರ್ ಪ್ಯಾಟರ್ನ್ ಆನ್ ದ ಆನೋಡ್ ಸೊ ಬೈ ದಿಸ್ ವಿ ಕ್ಯಾನ್ ಸಪರೇಟ್ ದಿಸ್ ಆಫ್ಟರ್ ದಿಸ್ ವಿ ಹ್ಯಾವ್ ಟು ಯೂಸ್ ಇಥಿಡಿಯಂ ಬ್ರೋಮೈಡ್ ಸ್ಟೈನ್ ಇನ್ ಆರ್ಡರ್ ಟು ಫೈಂಡ್ ಔಟ್ ದೀಸ್ ಡಿಎನ್ಎ ಫ್ರಾಗ್ಮೆಂಟ್ಸ್ ಅಂಡರ್ ದ ಯು ವಿ ರೇಡಿಯೇಷನ್ಸ್ ಅಂಡರ್ ಯು ವಿ ರೇಡಿಯೇಷನ್ಸ್ ದೇ ಗ್ಲೋ ಲೈಕ್ ಅ ಬ್ರೈಟ್ ಆರೆಂಜ್ ಕಲರ್ ಸೊ ದೇರ್ ಬೈ ವಿ ಕ್ಯಾನ್ ಸೆಲೆಕ್ಟ್ ದೀಸ್ ಡಿಎನ್ಎ ಫ್ರಾಗ್ಮೆಂಟ್ಸ್ ಸೊ ಇದೆಲ್ಲದೂ ಕೂಡ ಅಲ್ಲಿ ನಡೆಯುತ್ತದೆ ಹಾಗಾಗಿ ನಡೆಸ್ಕೊಂಡ್ರೆ ಜೆಲ್ ಎಲೆಕ್ಟ್ರೋಫೋರೆಸಿಸ್ ಜೆಲ್ ಎಲೆಕ್ಟ್ರೋಫೋರೆಸಿಸ್ ಓಕೆ ಇದನ್ನ ಜೆಲ್ ಎಲೆಕ್ಟ್ರೋಫೋರೆಸಿಸ್ ಅಂತ ಕರೀತಲ್ವ ಸೊ ದ ಪ್ರೋಸೆಸ್ ಆಫ್ ಸಪರೇಷನ್ ಆಫ್ ಡಿಎನ್ಎ ಫ್ರಾಗ್ಮೆಂಟ್ಸ್ ಬೇಸ್ಡ್ ಅಂದ್ರೆ ಸೈಜ್ ಅಂಡ್ ನೆಟ್ ಚಾರ್ಜ್ ಯೂಸಿಂಗ್ ಎಲೆಕ್ಟ್ರಿಕ್ ಕರೆಂಟ್ ಇನ್ ಅಗ್ರೋಸ್ ಜೆಲ್ ಮೀಡಿಯಂ ಸೊ ದಟ್ ಇಸ್ ಕಾಲ್ ಜೆಲ್ ಎಲೆಕ್ಟ್ರೋಫೋರೆಸಿಸ್ ಅಂತ ಎಲ್ಲ ಓದ್ಕೊಂಡಿದ್ವಿ ಅದು ಮಾಡ್ತೀವಿ ಹೀಗೆಲ್ಲ ಸಪರೇಟ್ ಆಯ್ತು ಹೋಗಿದೆಲ್ಲ ಆದ್ಮೇಲೆ ವಾಟ್ ನೆಕ್ಸ್ಟ್ ನೆಕ್ಸ್ಟ್ ಆಂಪ್ಲಿಫಿಕೇಶನ್ ಓಕೆ ಸೊ ಆಂಪ್ಲಿಫಿಕೇಶನ್ ಆಫ್ ಡಿಎನ್ಎ ಯೂಸಿಂಗ್ ವಾಟ್ ಸೊ ಯೂಸಿಂಗ್ ಪಿಸಿಆರ್ ಚೈನ್ ಸೊ ಪಿಸಿಆರ್ ಚೈನ್ ಸಪರೇಟ್ ಕ್ಲಾಸ್ ಅಲ್ಲಿ ಎರಡು ಮಾಡಿ ಸಿಕ್ಕೋದು ನೀವು ಇಲ್ಲಿ ನಾನು ಸಮರೈಸ್ ಮಾಡ್ತಿರೋದ್ರಿಂದ ಅಷ್ಟೇ ಹೇಳ್ತಾ ಇದ್ದೀನಿ ಓಕೆ ಆಂಪ್ಲಿಫಿಕೇಶನ್ ಆಫ್ ಡಿಎನ್ಎ ಯೂಸಿಂಗ್ ಅ ಪಿಸಿಆರ್ ಪಾಲಿಮರೈಸೇಷನ್ ಚೈನ್ ರಿಯಾಕ್ಷನ್ ಪಾಲಿಮರೈಸೇಷನ್ ಚೈನ್ ರಿಯಾಕ್ಷನ್ ಇಟ್ ಇಸ್ ಎ ಪ್ರೋಸೆಸ್ ಆಫ್ ವೇರ್ ದ ಅಮೌಂಟ್ ಆಫ್ ಡಿಎನ್ಎ ಕ್ಯಾನ್ ಬಿ ಆಂಪ್ಲಿಫೈಡ್ ಇಟ್ ಕ್ಯಾನ್ ಬಿ ಮಲ್ಟಿಪ್ಲೈ ದ ನಂಬರ್ ಆಫ್ ಡಿಎನ್ಎ ಕಾಪೀಸ್ ಬೈ ದಿಸ್ ಟೆಕ್ನಿಕ್ ಯೂಸಿಂಗ್ ಪಾಲಿಮರೈಸೇ ಎಂಜೈಮ್ಸ್ ಡಿಎನ್ಎ ಪಾಲಿಮರೈಸೇ ಎಂಜೈಮ್ಸ್ ಸೊ ಅಂಡರ್ ತ್ರೀ ಸ್ಟೆಪ್ಸ್ ಸೊ ಮೂರು ಸ್ಟೆಪ್ ಅಲ್ಲಿ ಒಂದು ಡಿನ್ಯಾಚುರೇಷನ್ ವೇರ್ ಡಬಲ್ ಸ್ಟ್ಯಾಂಡರ್ಡ್ ಡಿಎನ್ಎ ಇಸ್ ಸ್ಪ್ಲಿಟ್ಸ್ ಇಂಟು ಸಿಂಗಲ್ ಸ್ಟ್ಯಾಂಡರ್ಡ್ ಅಟ್ ಅಬೌಟ್ 94 ಡಿಗ್ರಿ ಸೆಲ್ಸಿಯಸ್ ಆಫ್ ಟೆಂಪರೇಚರ್ ಸೊ ದಟ್ ಇಸ್ ಕಾಲ್ಡ್ ಡಿನ್ಯಾಚುರೇಷನ್ ವೇರ್ ಬೋತ್ ಸ್ಟ್ರಾಂಡ್ಸ್ ಗೆಟ್ ಸಪರೇಟೆಡ್ ಸೊ ಅದಾದ್ಮೇಲೆ ನೆಕ್ಸ್ಟ್ ಅನೀಲಿಂಗ್
where so RNA primers. So primers ana primers 3 prime end ge. So primers bandu attach madodu hybridize madodana annealing antare. Ee tara annealing, that is a so hybridization of a primers to the 3 prime end of a this separated DNA, where both a separated DNA acts as template. ಎರಡು ಟೆಂಪ್ಲೇಟ್ ಆಗಿ ಕೆಲಸ ಮಾಡ್ತಾ ತ್ರೀ ಪ್ರೈಮ್ ಎಂಡಿಗೆ ಪ್ರೈಮರ್ ಬಂದು ಅಂಟಿಕೊಳ್ತಕ್ಕಂಥ ಅಥವಾ ಅವನ್ನ ಅಟ್ಯಾಚ್ ಅನೀಲಿಂಗ್ ಮಾಡ್ತಕ್ಕಂಥದ್ದು ಅನೀಲಿಂಗ್ ಪ್ರೊಸೆಸ್ ಅಂದ್ರೆ ಇಟ್ ಈಸ್ ಅಂಡರ್ ಎ ಸ್ಪೆಸಿಫಿಕ್ ಟೆಂಪರೇಚರ್, ಎಲ್ಲೂ ಕೂಡ ಪರ್ಟಿಕ್ಯುಲರ್ ಟೆಂಪರೇಚರ್ ಅಲ್ಲಿ ಇವೆಲ್ಲ ನಡೀತಿರ್ತವೆ. ಸೊ ಆಫ್ಟರ್ ದಿಸ್ ಅನ್ನಿಸ್ಟ್ ಎಕ್ಸ್ಟೆನ್ಷನ್ ಮೂರನೇ ಸ್ಟೆಪ್, ಎಕ್ಸ್ಟೆನ್ಷನ್ ಅಥವಾ ಪಾಲಿಮರೈಸೇಷನ್, ವೇರ್ ಬೈ ಯೂಸಿಂಗ್ ಅ ಟಾಕ್ ಪಾಲಿಮರೈಸ್ ಎಂಜೈಮ್. ಓಕೆ, ಸೊ ಇಲ್ಲಿ ಟಾಕ್ ಪಾಲಿಮರೈಸ್ ಈ ಎಂಜೈಮ್ ಅನ್ನು ಮರಿಬಾರದು. ಓಕೆ, ಟಾಕ್ ಪಾಲಿಮರೈಸ್ ಎಂಜೈಮ್, this is the enzyme which is used, which is obtained from a bacteria, Thermus aquaticus. Thermus aquaticus, one of the thermostable bacteria which can withstand a higher temperature, extremely high temperature, because here during the denaturation or amplification, sorry, annealing or extension, the DNA, it is subjected for higher temperatures, 94 degree temperature ಅಥವಾ ಎಕ್ಸ್ಟೆನ್ಷನ್ ಅಲ್ಲಿ 72 ಡಿಗ್ರಿ ಟೆಂಪರೇಚರ್ ನಡೀತಿರುತ್ತೆ. 72 ಡಿಗ್ರಿ ಟೆಂಪರೇಚರ್ ಅಂತ ಹೈಯರ್ ಟೆಂಪರೇಚರ್ ಸೈಜ್ ಕೊಡಕ್ಕೆ ಎಂಜೈಮ್, ಎಂಜೈಮ್ ಅಲ್ಲಿ ತುಂಬಾ ಸೆನ್ಸಿಟಿವ್ ಫಾರ್ ಟೆಂಪರೇಚರ್ ಅಂತ ಫಸ್ಟ್ ಇಯರ್ ಓದಿದ್ದೀರಾ. ಬಟ್ ಇದು ಹೈ ಟೆಂಪರೇಚರ್ ಸೈಜ್ ಕೊಡಕ್ಕೆ ಒಂದು ಆರ್ಕಿ ಬ್ಯಾಕ್ಟೀರಿಯಾ. ಸೊ ಥರ್ಮೋ ಬ್ಯಾಕ್ಟೀರಿಯಾಗಳು ಇವರು. ಸೊ ಥರ್ಮೋ ಅಕ್ವಾಟಿಕಸ್ ಅಂತ ಬ್ಯಾಕ್ಟೀರಿಯಾ ತಗೊಂತೀವಿ, ಟಾಕ್ ಪಾಲಿಮರೇಸ್. ಬೈ ಯೂಸಿಂಗ್ ದಿಸ್ ಟಾಕ್ ಪಾಲಿಮರೇಸ್ ಎಂಜೈಮ್ ಹಿಯರ್ ಅಂಡ್ ಯೂಸಿಂಗ್ ಡಿಆಕ್ಸಿ ಟ್ರೈ ನ್ಯೂಕ್ಲಿಯೇಟೆಡ್ ಫಾಸ್ಫೇಟ್ಸ್, ನೋಡಿ ಡಿಆರ್ಸಿ ಟ್ರೈ ನ್ಯೂಕ್ಲಿಯೇಟೆಡ್ ಫಾಸ್ಫೇಟ್ಸ್ ಸಿಗ್ತವಲ್ಲ, ಸೊ ಅವನ್ನ ತಾನೇ ನ್ಯೂಕ್ಲಿಯೇಟೆಡ್ ಅಥವಾ ಫಂಡಮೆಂಟಲ್ ಯೂನಿಟ್ಸ್ ಬಳಸ್ಕೊಳ್ಳೋದು, ಅವನ್ನ ಇದು ಅಸೆಂಬ್ಲೇಜ್ ಮಾಡ್ಕೊಂತ ಟೆಂಪ್ಲೇಟ್ ಮೇಲೆ. ಸೊ ಹೊಸ ಕಾಂಪ್ಲಿಮೆಂಟರಿ ಸ್ಟ್ರಾಂಡ್ ಅನ್ನ ಬಿಲ್ಡ್ ಅಪ್ ಮಾಡ್ತಾ ಹೋಗುತ್ತೆ. ಸೊ ಅದು ಎಕ್ಸ್ಟೆನ್ಷನ್ ಅಥವಾ ಪಾಲಿಮರೇಷನ್, ಈ ಮೂರು ಅಂತಲ್ಲಿ ನಡೀತಿರುತ್ತೆ. ಟೋಟಲ್ ನೀವಿಲ್ಲಿ ಬರೆಯೋದು, ಸೊ ದ ಅಮೌಂಟ್ ಆಫ್ ಡಿ ಎನ್ ಇಸ್ ಆಂಪ್ಲಿಫೈಡ್ ಆರ್ ಮಲ್ಟಿಪ್ಲೈಡ್ ಫಾರ್ ಮೆನಿ ಟೈಮ್ಸ್ ಥ್ರೂ ಪಿ ಸಿ ಆರ್ ಚೈನ್ ಅಂತಕ್ಕಂಥದ್ದು ಬರೀರಿ, ಯೂಸಿಂಗ್ ಪಾಲಿಮರೇಸ್ ಎಂಜೈಮ್ ಅಂತ. ಸೊ ಇದಾದ್ಮೇಲೆ ನೆಕ್ಸ್ಟ್ ಏನು, ಸಾಕಷ್ಟು ಅಮೌಂಟ್ ಬಂದಾಗಿದೆ ಅಂದಮೇಲೆ ಇದಾದ್ಮೇಲೆ ನಮ್ಮ ರೀಕಮೆಂಟ್ ಡಿ ಎನ್ ಎ ತಯಾರು ಮಾಡ್ತಕ್ಕಂಥದ್ದು. ಸೊ ರೀಕಮೆಂಟ್ ಡಿ ಎನ್ ಏನ್ ಮಾಡೋದಿಲ್ಲ ಈಗ, ಅದಕ್ಕಾಗಿನೇ ಇದು ಲಿಗೇಷನ್. ಓಕೆ, ಸೊ ಲಿಗೇಷನ್ ಆಫ್ ಜೀನ್ ಆಫ್ ಇಂಟ್ರೆಸ್ಟ್, ಜೀನ್ ಆಫ್ ಇಂಟರೆಸ್ಟ್, ಓಕೆ ಇಂಟ್ರೆಸ್ಟ್ ಇಂಟು ಕ್ಲೋನಿಂಗ್ ವೆಕ್ಟರ್. ಸೊ ಕ್ಲೋನಿಂಗ್ ವೆಕ್ಟರ್, ಓಕೆ ಸೊ ಕ್ಲೋನಿಂಗ್ ವೆಕ್ಟರ್ ಯೂಸಿಂಗ್ ಅ ಸೇಮ್ ರೆನ್ ರೆನ್ ಅಂಡ್ ಡಿ ಎನ್ ಎ ಲಿಗೇಜ್. ಸೊ ಇವ್ರನ್ನ ಬಳಸ್ಕೊಂಡು ಮಾಡ್ತಕ್ಕಂಥ ಕೆಲಸ. ಇಲ್ಲೇನು ಯಾವ್ದು ರೆನ್ ಅನ್ನು ಬಳಸ್ಕೊಂಡು ನಾವು ಜೆನೆಟಿಕ್ ಮೆಟೀರಿಯಲ್ನ ಐಸೋಲೇಟ್ ಮಾಡಿ ಕಟಿಂಗ್ ಮಾಡಿದ್ವಲ್ಲ, ಇಲ್ಲಿ ಕಟಿಂಗ್ ಮಾಡಕ್ಕೆ ಯಾವ ರೆನ್ ಬಳಸಿದ್ವೋ ಸೇಮ್ ರೆನ್ ಅನ್ನು ಬಳಸಬೇಕು. ಇನ್ ಆರ್ಡರ್ ಟು ಗೆಟ್ ದ ಸೇಮ್ ಸ್ಟಿಕಿ ಎಂಡ್ ವಿ ಹ್ಯಾವ್ ಟು ಯೂಸ್ ಸೇಮ್ ರೆಸ್ಟ್ರಿಕ್ಟೆಡ್ ಎಂಡೋ ನ್ಯೂಕ್ಲಿಯಸ್ ಎಂಜೈಮ್ ಫಾರ್ ಕಟಿಂಗ್ ದ ಡಿ ಎನ್ ಎ ಅಂಡ್ ಅಟ್ ದ ಟೈಮ್ ಆಫ್ ಕಟಿಂಗ್ ದ ಕ್ಲೋನಿಂಗ್ ವೆಕ್ಟರ್. ನಮ್ಮ ಕ್ಲೋನಿಂಗ್ ವೆಕ್ಟರ್ ಪಿ ಬಿ ಆರ್ 322 ಏನು ಓದಿದ್ವಲ್ಲ, ಸೊ ಅದನ್ನ ನಮ್ಮ ಏನು ಆಂಟಿಬಾಡಿ ರೆಸಿಸ್ಟೆಂಟ್ ಜೀನ್ ಅಥವಾ ಟೆಟ್ರಾಸೈಕ್ಲಿನ್ ರೀಜನ್ ಅಲ್ಲಿ ಏನು ಬಾಂಬ್ ಎಚ್ ಫಸ್ಟ್ ರೀಜನ್ ಅಲ್ಲಿ ಕಟ್ ಮಾಡಕ್ ಹೋಗ್ತೀವಿ ಅಂದ್ರೆ ಎಲ್ಲರೂ ಕಟ್ ಮಾಡಬೇಕಾದ್ರೆ ಸೇಮ್ ರೆನ್ ಬಳಸಿದ್ರೆ ಸೇಮ್ ಸ್ಟಿಕ್ ಅಂಡ್ ಬರಕ್ ಸಾಧ್ಯ ಆಗುತ್ತೆ. ದೆನ್ ಓನ್ಲಿ ವಿ ಕ್ಯಾನ್ ಲಿಗೇಟ್ ಅವರ್ ಜೀನ್ ಆಫ್ ಇಂಟ್ರೆಸ್ಟ್ ಟು ಇಟ್. ಸೊ ದಿಸ್ ಪ್ರೋಸ್ ಆಫ್ ಲಿಗೇಷನ್ ಆಫ್ ಅವರ್ ಜೀನ್ ಆಫ್ ಇಂಟ್ರೆಸ್ಟ್ ಟು ದ ಸ್ಪೆಸಿಫಿಕ್ ರೆಸ್ಟ್ರಿಕ್ಷನ್ ಸೈಟ್ ಆನ್ ದ ಕ್ಲೋನಿಂಗ್ ವೆಕ್ಟರ್ ಯೂಸಿಂಗ್ ರೆನ್ ಅಂಡ್ ಜಾಯಿನಿಂಗ್ ಬೈ ಯೂಸಿಂಗ್ ಡಿ ಎನ್ ಎ ಲಿಗೇಸೆ. ಸೊ ದ ರಿಸಲ್ಟೆಡ್ ಪ್ರಾಡಕ್ಟ್ ಇಸ್ ಕಾಲ್ಡ್ ರೀಕಾಮಿನೆಂಟ್ ಡಿ ಎನ್ ಎ. ಈಗ ಬರ್ತಕ್ಕಂಥದ್ದೇ ರೀಕಾಮಿನೆಂಟ್ ಡಿ ಎನ್ ಎ. ಸೆಕೆಂಡ್, ಹೊಸ ಕಾಂಬಿನೇಷನ್ ಫಾರಿನ್ ಜೀನ್ ಹಾಕಿದ ತಕ್ಷಣ ಅದು ಹೊಸ ಕಾಂಬಿನೇಷನ್ ಆಯಿತು. ಸೊ ಫಾರಿನ್ ಡಿ ಎನ್ ಎ. ಸೊ ಅವಾಗ ನಾವು ಯಾವ ಜೀನ್ ಅನ್ನು ತೆಗೆದ್ವಲ್ಲ ಆ ಜೀನ್ ಅಲ್ಲಿಂದ ಹೋದ್ಮೇಲೆ ಆ ಉದಾಹರಣೆಗೆ ಟೆಟ್ರಾಸೈಕ್ಲಿನ್ ಅಲ್ಲಿ ನಾವು ಬಾಂಬ್ ಎಚ್ ಫಸ್ಟ್ ಅಲ್ಲಿ ಇದನ್ನ ಲಿಗೇಟ್ ಮಾಡಿವಿ ಅಂದ್ರೆ ಫಾರಿನ್ ಜೀನ್ ಅನ್ನ, ಆವಾಗ ಟೆಟ್ರಾಸೈಕ್ಲಿನ್ ಇನ್ಆಕ್ಟಿವೇಟ್ ಆಗುತ್ತೆ. ಅದನ್ನ ಇನ್ಸರ್ಷನ್ ಇನ್ಆಕ್ಟಿವೇಷನ್ ಅಂತ ಹೇಳ್ತಾರೆ, ಲಾಸ್ಟ್ ವಿಡಿಯೋದಲ್ಲಿ ಮಾತಾಡಿದ್ವಿ. ಓಕೆ, ವಾಟ್ ನೆಕ್ಸ್ಟ್? ಸೊ ಈ ತರ ರಿಕಮ್ ಡಿ ಎನ್ ಆದ್ಮೇಲೆ ದೆನ್ ಇನ್ಸರ್ಷನ್ ಆಫ್ ದಿಸ್ ರಿಕಮ್ ಡಿ ಎನ್ ಇನ್ ಟು ಹೋಸ್ಟ್ ಸೆಲ್. ಸೊ ದಟ್ ಇಸ್ ದ ನೆಕ್ಸ್ಟ್ ಒನ್, ಇನ್ಸರ್ಷನ್. ಓಕೆ, ಇನ್ಸರ್ಷನ್ ಆಫ್ ರೀಕಾಂಬಿನೆಂಟ್ ಡಿ ಎನ್ ಎ ಓಕೆ ಇನ್ ಟು ದ ಹೋಸ್ಟ್ ಸೆಲ್. ಸೊ ಹೋಸ್ಟ್ ಸೆಲ್, ಈಗ ರಿಕಮೆಂಡ್ ಏನಾಯ್ತು, ನಮ್ಮ ಫಾರಿನ್ ಜೀನ್ ಅನ್ನ ತಂದಿದೀವಿ ಕ್ಲೋನಿಂಗ್ ವೆಕ್ಟರ್ ಗೆ ಸೇರಿಸಿದೀವಿ. ಈಗ ನೆಕ್ಸ್ಟ್ ಸಾವಿರಾರು ಕಾಪಿ ಮಾಡ್ಕೋಬೇಕು. ಕಾಪಿ ಮಾಡ್ಕೋಬೇಕಂದ್ರೆ ಈ ಕ್ಲೋನಿಂಗ್ ವೆಕ್ಟರ್ ಅಲ್ಲಿ ಏನ್ ಸೇರಿಸಿ ಪಿ ಬಿಆರ್ 320 ಅದನ್ನ ಒಂದು ಹೋಸ್ಟ್ ಸೆಲ್ ಗೆ ಹಾಕ್ಬೇಕು. ಈಕ್ವಲಿ ಬ್ಯಾಕ್ಟೀರಿಯಾಗಳು ಅಥವಾ ಹೋಸ್ಟ್ ಸೆಲ್ ಅನ್ನು ಬೇಕಷ್ಟು ಬಳಸ್ತಾರೆ ಬೇರೆ ಬೇರೆ ಪ್ಲಾಂಟ್ಸ್ ಅಲ್ಲಿ, ಅನಿಮಲ್ಸ್ ಅಲ್ಲಿ ಎಲ್ಲ. ಆ ಹೋಸ್ಟ್ ಸೆಲ್ ಗೆ ಹಾಕ್ಬೇಕು. ನಾವೀಗ ಈ ಹೋಸ್ಟ್ ಸೆಲ್ ಗೆ ಹಾಕೋದೇ ಇನ್ಸರ್ಷನ್. ಹಂಗೆ ಸೇರಿಸಿದಂಗೆ ಹೋಸ್ಟ್ ಸೆಲ್ಗೆ ಸೇರಿಸಿದಂಗೆ ಅಲ್ಲಿ ಸೇರಿಸಲಿಲ್ಲ ಅಂದ್ರೆ ಕಾಪಿ ಆಗಲ್ಲ. ಸೇರಿಸಬೇಕಂದ್ರೆ ಮೂರು ವಿಧಾನಗಳಿವೆ, ಬೇರೆ ಬೇರೆ ವಿಧಾನಗಳೆಲ್ಲ ಟೆಕ್ನಾಲಜಿ ಇದೆ. ಈಗ ಒಂದನೇದು ಹೀಟ್ ಶಾಕ್ ಮೆಥಡ್ ಅಂತಿದೆ. ಹೀಟ್ ಶಾಕ್ ಮೆಥಡ್ ಅಥವಾ
ಕಾಂಪಿಟೆಂಟ್ ಸೆಲ್ ಮೆಥಡ್ ಅಂತ ಈ ಕಾಂಪಿಟೆಂಟ್ ಸೆಲ್ ಮೆಥಡ್ ಅಲ್ಲಿ ಏನು ಮಾಡ್ತಾರೆ ಸೋ ಯಾವ ಹೋಸ್ಟ್ ಇದೆಯೋ ಈಗ ಉದಾಹರಣೆಗೆ ಈಕ್ವಲಿ ಬ್ಯಾಟರಿಗಳಿಗೆ ಅನ್ಸ್ಕೊಳ್ಳೋಣ ಅವನ್ನ ಪರ್ಟಿಕ್ಯುಲರ್ ಟೆಂಪರೇಚರ್ ರೇಂಜ್ ಆಫ್ ಟೆಂಪರೇಚರ್ ಅವನ್ನ ಇನ್ಕ್ಯುಬೇಟ್ ಮಾಡ್ತಾರೆ ಐಸ್ ಕ್ಯೂಬ್ ಚೇಂಬರ್ ಮೇಲೆ ಇಟ್ಟು ಐಸ್ ಕ್ಯೂಬ್ ಚೇಂಬರ್ ಮೇಲೆ ಇಟ್ಟು ಒಂದು ಪರ್ಟಿಕ್ಯುಲರ್ ರೇಂಜ್ ಅಲ್ಲಿ ಶಾರ್ಟ್ ಪೀರಿಯಡ್ ಆಫ್ ಹೀಟ್ ಶಾಖನ ಕೊಡ್ತಕ್ಕಂಥದ್ದು ಸೊ ಅಬೌಟ್ 42 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಟೆಂಪರೇಚರ್ ಕೊಡ್ತಾರೆ ಸೊ ಅವು ಕಾಂಪಿಟೆಂಟ್ ರೆಡಿ ಆಗುತ್ತೆ ಸೊ ಮೈ ಮೇಲೆ ಏನು ಪೋರ್ಸ್ ಇತ್ತು ಟ್ರಾನ್ಸಿಯಂಟ್ ಪೋರ್ಸ್ ಎಕ್ಸ್ಪ್ಯಾಂಡ್ ಆಗ್ತವೆ ಅವಾಗ ರಿಕಮೆಂಡ್ ಏನನ್ನು ಈ ಬ್ಯಾಕ್ಟೀರಿಯಾಗಳನ್ನು ಮಿಕ್ಸ್ ಮಾಡಿ ಇನ್ಕ್ಯುಬೇಷನ್ ಮಾಡಿದ್ರೆ ಅವಾಗ ರಿಕಮೆಂಡ್ ಏನೇ ಆ ಪೋರ್ಸ್ ಮೂಲಕ ಬಾಡಿ ಒಳಗೆ ಹೋಗ್ತವೆ ಅದು ಒಂದು ಮೆಥಡ್ ಇದೆ ಸೊ ಅದು ನೆಕ್ಸ್ಟ್ ನೆಕ್ಸ್ಟ್ ಎರಡನೇದು ಏನಪ್ಪ ಅಂತಂದ್ರೆ ಎಸ್ ಮೈಕ್ರೋ ಇಂಜೆಕ್ಷನ್ ಮತ್ತೆ ಜೀನ್ ಗನ್ ಮೆಥಡ್ ಅಂತಿದೆ ಮೈಕ್ರೋ ಇಂಜೆಕ್ಷನ್ ಅನಿಮಲ್ ಸೆಲ್ಸ್ ಅಲ್ಲಿ ಮಾಡ್ತೀವಿ ಇಲ್ಲೇನು ಡೈರೆಕ್ಟ್ ರಿಕಮೆಂಡ್ ಏನನ್ನ ಸೊ ಯಾರು ಹೋರ್ಸ್ಗೆ ಥ್ರೂ ಇಂಜೆಕ್ಷನ್ ಮೂಲಕ ಇಂಜೆಕ್ಟ್ ಮಾಡ್ತಕ್ಕಂಥ ಡೈರೆಕ್ಟ್ ಆಗಿ ಅದು ಅನಿಮಲ್ ಸೆಲ್ ಅಲ್ಲಿ ಮೈಕ್ರೋ ಇಂಜೆಕ್ಷನ್ ಫಾಲೋ ಮಾಡ್ತಾರೆ ಇದನ್ ಬಿಟ್ಟರೆ ನೆಕ್ಸ್ಟ್ ಪ್ಲಾಂಟ್ ಸೆಲ್ ಹೋದ್ರೆ ಅಲ್ಲಿ ಜೀನ್ ಗನ್ ಮೆಥಡ್ ಅಥವಾ ಬಯಾಲಿಸ್ಟಿಕ್ ಮೆಥಡ್ ಅಂತಿದೆ ಇಲ್ಲಿ ಏನ್ ಮಾಡ್ತಾರೆ ಪ್ಲಾಂಟ್ ಸೆಲ್ಸ್ ಆರ್ ಬಂಬಾರ್ಡೆಡ್ ವಿತ್ ದ ಟಂಗ್ಸ್ಟನ್ ಆರ್ ಗೋಲ್ಡನ್ ಪಾರ್ಟಿಕಲ್ಸ್ ವಿಚ್ ಆರ್ ಕೋಟೆಡ್ ವಿತ್ ರಿಕಮೆಂಟ್ ಡಿಎನ್ಎ ಗೋಲ್ಡ್ ಅಥವಾ ಟಂಗ್ಸ್ಟನ್ ಪಾರ್ಟಿಕಲ್ ರಿಕಮೆಂಟ್ ಡಿಎನ್ಎ ಕೋಟ್ ಮಾಡಿ ಅವನ್ನ ಪ್ಲಾಂಟ್ ಸೆಲ್ಗೆ ಬಂಬಾರ್ಡ್ ಮಾಡ್ತಾರೆ ಇವು ಸೀದಾ ಪ್ಲಾಂಟ್ ಸೆಲ್ ಹೋಗಿ ತೂರ್ಕೊಂಡು ಒಳಗೆ ಹೋಗ್ತವೆ ಈ ಪಾರ್ಟಿಕಲ್ಸ್ ಅದ್ರ ಜೊತೆಗೆ ರಿಕಮೆಂಟ್ ಡಿಎನ್ಎ ತಗೊಂಡು ಹೋಗಿರ್ತಾರೆ ಸೊ ಈ ತರ ಎಲ್ಲ ಇದೆ ಆ ತರ ಮಾಡಿದ್ರೆ ಹೋಸ್ಟೆಲ್ ಸೇರ್ಸ್ದಂಗೆ ಆಯ್ತು ಇನ್ನು ಹೋಸ್ಟೆಲ್ಗೆ ಹಾಕಿದ್ಮೇಲೆ ಎಲ್ಲ ಹೋಸ್ಟೆಲ್ಗೆ ಏನು ಹೋಗಲ್ಲ ಬಂಬಾರ್ಡ್ ಮಾಡ್ಮೇಲೆ ಅಥವಾ ನೀವೇನು ಮೈಕ್ರೋ ಇಂಜೆಕ್ಷನ್ ಮಾಡ್ತಾರೋ ಅಥವಾ ಹೀಟ್ ಕಂಟೆಂಟ್ ಮಾಡ್ತೀರಿ ಯಾವ್ದು ಮೆಥಡ್ ಮಾಡಿ ಅಲ್ಲಿ ಎಷ್ಟು ಸಾವಿರ ಸೆಲ್ ತಗೊಂಡು ಎಲ್ಲ ಸೆಲ್ಗೆ ಫಾರಿನ್ ನಮ್ಮ ಈ ರಿಕಮೆಂಡ್ ಏನು ಹೋಗಿರಲ್ಲ ಯಾವ್ಯಾವ ಹೋಸ್ಟೆಲ್ಗೆ ಹೋಗಿರುತ್ತೋ ಅವರು ಟ್ರಾನ್ಸ್ಫಾರ್ಮೆಂಟ್ಸ್ ಯಾವ ಸೆಲ್ಗೆ ಹೋಗಿಲ್ಲ ಅವರು ನಾನ್ ಟ್ರಾನ್ಸ್ಫಾರ್ಮೆಂಟ್ಸ್ ಈ ಟ್ರಾನ್ಸ್ಫಾರ್ಮೆಂಟ್ಸ್ ಅನ್ನ ನಾನ್ ಟ್ರಾನ್ಸ್ಫಾರ್ಮೆಂಟ್ಸ್ ಇಂದ ಅಥವಾ ರಿಕಾಮಿನೆಂಟ್ ಅನ್ನ ನಾನ್ ರಿಕಾಮಿನೆಂಟ್ ಇಂದ ಸಪರೇಟ್ ಮಾಡಲಿಕ್ಕೆ ನಮ್ಗೆ ಹೆಲ್ಪ್ ಮಾಡಿದ್ರೆ ಸೆಲೆಕ್ಟಬಲ್ ಮಾರ್ಕರ್ಸ್ ಅದೇ ಟೆಟ್ರಾಸೈಕ್ಲಿನ್ ಜೀನ್ ಅಥವಾ ಆಂಪಿಸಿಲಿನ್ ಜೀನ್ ಇದೆಯಲ್ಲ ಇವ್ರು ನಮಗೆ ಸೆಲೆಕ್ಟಬಲ್ ಮಾರ್ಕರ್ಸ್ ಆಗ್ತಾರೆ ಬೇರೆ ಕ್ಲಾಸ್ ರೆಗ್ಯುಲರ್ ಕ್ಲಾಸ್ ಅಲ್ಲಿ ಸೆಲೆಕ್ಟಬಲ್ ಮಾರ್ಕರ್ಸ್ ಕೆಲಸ ಹೇಗಂತ ಎಲ್ಲ ಸ್ಟೆಪ್ಸ್ ಎಕ್ಸ್ಪ್ಲೇನ್ ಮಾಡಿವಿ ಇಲ್ಲಿ ನಾವು ಅಲ್ಲಿ ಬೇಕಾಗ ಇಲ್ಲಿ ಎಕ್ಸ್ಪ್ಲೇನ್ ಮಾಡೋಷ್ಟು ಇಲ್ಲ ನನಗೆ ಸೊ ಹಾಗೆ ಸೊ ಸೆಲೆಕ್ಟಬಲ್ ಮಾರ್ಕರ್ಸ್ ಆರ್ ಯೂಸ್ ಟು ಸಪರೇಟ್ ಔಟ್ ದ ಟ್ರಾನ್ಸ್ಫಾರ್ಮೆಂಟ್ ಹೋಸ್ಟೆಲ್ಸ್ ಫ್ರಮ್ ಅ ನಾನ್ ಟ್ರಾನ್ಸ್ಫಾರ್ಮೆಂಟ್ಸ್ ಸೊ ಅವನ್ನ ಸಪರೇಟ್ ಮಾಡ್ತಾರೆ ಸಪರೇಟ್ ಮಾಡಿದ ಟ್ರಾನ್ಸ್ಫಾರ್ಮೆಂಟ್ಸ್ ದಟ್ ಇಸ್ ಅ ಸಪರೇಷನ್ ಓಕೆ ಸೊ ಸಪರೇಷನ್ ಆಫ್ ಅ ಟ್ರಾನ್ಸ್ಫಾರ್ಮೆಂಟ್ಸ್ ಓಕೆ ಟ್ರಾನ್ಸ್ಫಾರ್ಮೆಂಟ್ಸ್ ಓಕೆ ಯೂಸಿಂಗ್ ಸೆಲೆಕ್ಟಬಲ್ ಮಾರ್ಕರ್ಸ್ ಯೂಸಿಂಗ್ ಸೆಲೆಕ್ಟಬಲ್ ಮಾರ್ಕರ್ಸ್ ಓಕೆ ಸೊ ಅದು ನೆಕ್ಸ್ಟ್ ಸ್ಟೆಪ್ ಇದಾದ್ಮೇಲೆ ಸೆಲೆಕ್ಟ್ ಮಾಡಿದ್ಮೇಲೆ ಸೊ ದೋಸ್ ಟ್ರಾನ್ಸ್ಫಾರ್ಮೆಂಟ್ಸ್ ಆರ್ ಸಬ್ಜೆಕ್ಟೆಡ್ ಫಾರ್ ಮಲ್ಟಿಪ್ಲಿಕೇಶನ್ ಆರ್ ಕ್ಲೋನಿಂಗ್ ಇನ್ ಆಪ್ಟಿಮಲ್ ಆಪ್ಟಿಮಮ್ ಕಂಡೀಷನ್ಸ್ ಸೊ ದಟ್ ಈಸ್ ಇನ್ ರಿಯಾಕ್ಟರ್ಸ್ ಓಕೆ ಸೊ ಏನು ಸ್ಟೀರ್ ಟ್ಯಾಂಕ್ ಬಯೋ ರಿಯಾಕ್ಟರ್ ಅಥವಾ ಬಯೋ ರಿಯಾಕ್ಟರ್ ಎಷ್ಟು ಬಳಸಿವಲ್ಲ ನಾವು ಆ ಬಯೋ ರಿಯಾಕ್ಟರ್ಗಳಲ್ಲಿ ಇವನ್ನ ಹಾಕ್ತಾರೆ ಈಗ ಬಯೋ ರಿಯಾಕ್ಟರ್ ಟ್ರಾನ್ಸ್ಫಾರ್ಮೆಂಟ್ಸ್ ಹೋದ್ರೆ ದೇ ಅಂಡರ್ಗೋ ರ್ಯಾಪಿಡ್ ಮಲ್ಟಿಪ್ಲಿಕೇಶನ್ ಅಲಾಂಗ್ ವಿತ್ ಫಾರಿನ್ ಜೀನ್ ಅಂಡ್ ಅಕಾರ್ಡ್ ಟು ಸೆಂಟ್ರಲ್ ಡಾಗ್ಮಾ ದೇ ಪ್ರೊಡ್ಯೂಸ್ ಅ ಜೀನ್ ಪ್ರಾಡಕ್ಟ್ ದಟ್ ಈಸ್ ಇನ್ ದ ಫಾರ್ಮ್ ಆಫ್ ಪ್ರೋಟೀನ್ ಬೇಕಾಸ್ಟ್ ಜೀನ್ ಪ್ರಾಡಕ್ಟ್ ತಯಾರಾಗ್ತಿರುತ್ತೆ ರಿಯಾಕ್ಟರ್ಸ್ ಅದಕ್ಕಾಗಿನೇ ಟ್ರಾನ್ಸ್ಫರ್ ಓಕೆ ಸೊ ಟ್ರಾನ್ಸ್ಫರ್ ದೀಸ್ ಆರ್ ಟ್ರಾನ್ಸ್ಫಾರ್ಮೆಂಟ್ಸ್ ಓಕೆ ಟ್ರಾನ್ಸ್ಫಾರ್ಮೆಂಟ್ಸ್ ಇಂಟು ಬಯೋ ರಿಯಾಕ್ಟರ್ಸ್ ಬಯೋ ರಿಯಾಕ್ಟರ್ಸ್ ವೇರ್ ದೇ ಅಂಡರ್ ಗೋನ್ ದ ಮಲ್ಟಿಪ್ಲಿಕೇಶನ್ ಅಂಡ್ ಪ್ರೊಡ್ಯೂಸ್ ಅ ಜೀನ್ ಪ್ರಾಡಕ್ಟ್ ಅಲ್ಲಿ ಬೇಕಾದ ಜೀನ್ ಪ್ರಾಡಕ್ಟ್ ತಯಾರಾಗುತ್ತೆ ಅಲ್ಟಿಮೇಟ್ಲಿ ಕೊನೆ ಏನು ಸೊ ದೀಸ್ ಜೀನ್ ಪ್ರಾಡಕ್ಟ್ಸ್ ಆರ್ ಎಕ್ಸ್ಟ್ರಾಕ್ಟ್ ಅವರಿಂದ ಜೀನ್ ಪ್ರಾಡಕ್ಟ್ ಅನ್ನು ಸಪರೇಟ್ ಮಾಡ್ತಾರೆ ಆ ಥರ ಎಕ್ಸ್ಟ್ರಾಕ್ಟ್ ಮಾಡಿ ದಟ್ ಸಪರೇಷನ್ ಪ್ಯೂರಿಫಿಕೇಶನ್ ಅಂಡ್ ಪ್ರಿಸರ್ವೇಷನ್ ಇಟ್ ಈಸ್ ಡನ್ ಅಂಡರ್ ಅನದರ್ ಸ್ಟೆಪ್ ದಟ್ ಇಸ್ ಕಾಲ್ಡ್ ಎ ಡೌನ್ ಸ್ಟ್ರೀಮ್ ಪ್ರೊಸೆಸಿಂಗ್ ಸೊ ಥ್ರೂ ಡೌನ್ ಸ್ಟ್ರೀಮ್ ಪ್ರೊಸೆಸಿಂಗ್ ಈ ಡೌನ್ ಸ್ಟ್ರೀಮ್ ಪ್ರೊಸೆಸಿಂಗ್ ಅನ್ನು ಬಳಸ್ಕೊಂಡು ಎಸ್ ಪ್ರೊಸೆಸಿಂಗ್ ಅನ್ನು ಬಳಸ್ಕೊಂಡು ಸಪರೇಷನ್ ಪ್ರಿಸರ್ವೇಷನ್ ಪ್ಯೂರಿಫಿಕೇಶನ್ ಪ್ರಿಸರ್ವೇಷನ್ ಮಾಡ್ತಾರೆ ಪ್ರಾಡಕ್ಟ್ ಅನ್ನ ಅದು ಲಾಸ್ಟ್ ಸ್ಟೆಪ್ ಇವೆಲ್ಲ ಡೌನ್ ಸ್ಟ್ರೀಮ್ ಪ್ರೊಸೆಸ್ ಎರಡು ಮಾಡಿಸಿ ಕೇಳ್ಬೋದು ನಾನು ಈ ಬರೀ ಸ್ಟೆಪ್ಸ್ ಅನ್ನ ಅಷ್ಟೇ ಸಮರೈಸ್ ಮಾಡಿದ್ದೀನಿ ಅಲ್ಲಿ ಏನಾಗುತ್ತೆ ಅಂತ ಡೆಪ್ತ್ ನಿಮ್ಗೆ ಹೇಳಿಲ್ಲ ದಯಮಾಡಿ ನಾನು ಇದ್ರ ವಿವರಣೆ ಎಕ್ಸ್ಪ್ಲನೇಷನ್ ಕೊಡೋಲ್ಲ ಸಮರೈಸ್ಡ್ ಸ್ಟೆಪ್ಸ್ ಅಂತ ಕೇಳಿರೋದವರು ಅದಕ್ಕೆ ನಾನು ಸ್ಟೆಪ್ಸ್ ಸ್ಟೆಪ್ಸ್ ಅಲ್ಲಿ ಮಾತು ಹೇಳಿದ್ದೀನಿ ಇದಷ್ಟೇ ಕೇಳಲಿಕ್ಕೆ ಒಂದು ಗಂಟೆ ಅಷ್ಟು ಬೇಕಾದ ಅಷ್ಟು ದೊಡ್ಡದಲ್ವಾ ಸೊ ಕ್ಲಾಸ್ ಅಲ್ಲಿ ಆಲ್ರೆಡಿ ಕೇಳಿದಿರ ಬೇಕಷ್ಟು ಗೊತ್ತಿದೆ ನಿಮಗೆಲ್ಲ ಗೊತ್ತಿದೆ ಅಂತಕಂಡು ನಾವು ಈ ಕ್ಲಾಸ್ ಮಾಡ್ತೀರಾ ದಯವಿಟ್ಟು ಇದು ಬರೀ ಎಕ್ಸಾಮಿನೇಷನ್ ಪರ್ಪಸ್ಗೆ ದಯಮಾಡಿ ಓಕೆ ರೈಟ್ ಥ್ಯಾಂಕ್ ಯು ಫ್ರೆಂಡ್ಸ್ ಇಲ್ಲಿಗೆ ನಿಲ್ಲಿಸೋಣ ನೆಕ್ಸ್ಟ್ ಕಮಿಂಗ್ ಕಂಟಿನ್ಯೂ ಆಗ್ತದೆ